ಮಾಡಬಾರ್ದ್ರಿ ಈ ಡಾಕ್ಟ್ರಿಕಿ ಕೆಲಸ. ಅದ್ರಾಗ ಏಳೇ ಜನ್ಮಕ್ಕ ಅಮರೇಗೌಡ ಮನಿ ಡಾಕ್ಟರ್ ಅಂತ ಆಗ್ಬಾರ್ದು ನೋಡ್ರಿ. ಯಾಕಂದ್ರ ಇವತ್ತು ದಿನ ಏನೇ ಇಲ್ಲ ಅಂದ್ರ 200 ಪೇಷಂಟ್ ಆರಾಮ್ ತಪ್ಪಿಸಿರ್ತಾವ್ರಿ. ಅದ್ರಾಗ ಒಂದಿಷ್ಟು ಪೇಷಂಟ್ ಸುಮ್ಮನಿರ್ತಾವಂತೀರನ. ಒಂದು ತಗಿ ಅಂತೈತಿ, ಮತ್ತೊಂದು ತಗಸ. ಕುಂಡಣ್ಣ ನೀನ ಬಂದು ಮಾಡು ಅಂತ ಮತ್ತೊಂದಂತೈತಿ. ನಮಗಂತ ತಲೆ ಚೆಟ್ಟಂದ ಪಟ್ಟಂದ ಬಿಟ್ಟೈತಿ ನೋಡ್ರಿ. ಆದ್ರ ಇರ್ಲಿ, ನಮ್ಮ ಡ್ಯೂಟಿನ ನಾವ್ ಮಾಡ್ಬೇಕಲ್ರಿ. ಬಂದಿದ್ದು ಬರ್ಲಿ ಅಂತ ಗಟ್ಟಿ ಆದ್ರ ದೇವ್ರ ಬೆಟ್ಟಾಗದಂತ ಗಟ್ಟಿಯಾಗಿ ನಿಂತು ಬಿಟ್ಟಿವ್ ನೋಡ್ರಿ. ಅಂತ ಕೆಲಸದಾಗ ಆ ಪರಮೇಶಿ ಮಗಳ ಪಾರಿನ ಒಲಿಸ್ಕೊಳ್ಳೋದ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟೈತ್ರಿ. ಓಹೋ, ಈ ಕಡೆನ ಬರಕಂತಾಳ ಆ ಪಾರಿ. ಇವತ್ತೊಂದೇನ್ರ ಮೂಡಿ ಮಾಡ್ಬೇಕ್ರಿ ಆಕಿಗೆ. ನೀ ಯಾರ ಗಡಿಗೆ ಮಸ್ತ್ ಐತಿ, ಗಡಿಗಾಗ ಮಜಿ ಕಡಿವಂಗಾಗೈತಿ. ನಿನ್ನ ಗಡಿಗೆ ಮಸ್ತ್ ಐತಿ, ಗಡಿಗಾಗ ಮಜಿ ಕಡಿವಂಗಾಗೈತಿ. ಮಜ್ಗಿಯ ಕಡಗಾರ ಮಸ್ತ ಹುಡುಗಿ. ಹಾರಾಡ್ತಿ ಕುಣದಾಡ್ತಿ ಯಾಕೆ ಹಿಂಗ್ ಮಾಡ್ತಿ? ನಿನಗಾಗಿ ತಿರುಗೇನ, ಹಿಂದಿಂದ ತೊರಿಗೇನ, ನಿನಗಾಗಿ ತೊರಿಗೇನ, ಅಡ್ಡೊಂದು ಸೊಕ್ಕೇನ, ಹುಡುಗಿ ಅಡ್ಡೊಂದು ಸೊಕ್ಕೇನ. ನಿಂದೇನು ಬಂಗಾರದೈತೇನ, ಬೆಳೆದೈತೇನ, ನಿಂದೇನು ಬಂಗಾರದೈತೇನ, ಹುಡುಗಿ ಬೆಳೆದೈತೇನ. ಹೋದರೆ ಹೊತ್ತೀನಿ ಬಂದರೆ ಬತ್ತೀನಿ, ನೀಯಾರ ಹೇಳವ್ವ ನನ್ನ ನೀಯಾರ ಹೇಳವ್ವ. ನೀನ ಬಂಗಾರ ಕೊಡ್ತೀಯೇನ ಎಲ್ಲ ಬೆಳ್ಳಿ ಕೊಡ್ತೀಯೇನ, ನೀನ್ ಬಂಗಾರ ಕೊಡ್ತೀಯೇನ ಎಲ್ಲ ಬೆಳ್ಳಿ ಕೊಡ್ತೀಯೇನ. ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ ಬೆಂಗಾಳ ಕೊಡ್ಸಕ ಬೆಳ್ಳಿಯ ಕೊಡ್ಸಕ ಅಕ್ಕ ಮಗಳೇನ, ನೀ ಏನ್ ಅತ್ತಿಗೆ ಮಗಳೇನ, ನೀ
ನಿಟ್ಕೊಳಕೇನ ಇಲ್ಲ ಕಟ್ಕೊಳಕೇನ ನೀ ನಿಟ್ಕೊಳಕೇನ ಇಲ್ಲ ಕಟ್ಕೊಳಕೇನ ಸುದೀಪ ಅಂತ ಅನ್ಕೊಂಡಿಯಾನ ನಿನ್ನ ದರ್ಶನೇ ಅಂತ ಅನ್ಕೊಂಡಿಯಾನ ನಿನ್ನ ಏ ಹೋಗ ಮುಲ್ಲ ದರ್ಶನಯ್ಯನ ಸುದೀಪಯ್ಯನ ಲಿಂಗನ್ ಸಾಕ್ ಬಿಡು ಯಾಕ ನಮ್ ಸೌಕರ್ ಬೈಯಕತ್ತಾರ ನಮಸ್ಕಾರ ರೀ ಗುಂಡು ಡಾಕ್ಟ್ರಿಗೆ ಅಂದಂಗ ಮೊನ್ನೆ ಸಾವಿರಾರು ಜನರ ಜೀವನನೆಲ್ಲ ಅಂಗೈಲಿಟ್ಟು ಕಾಪಾಡೋ ನಮ್ಮ ಗುಂಡು ಡಾಕ್ಟರ್ಗೆ 21 ನಮಸ್ಕಾರ ಹೊಡೆದು ಬಿಟ್ರ ಹಗ್ಗ ಯಾಕಂದ್ರೆ ಮೊನ್ನೆ ಹೇಳ್ತಿಲ್ರಿ ಡಾಕ್ಟ್ರ ನೀವು ಒಂದು ಪೇಷಂಟ್ ಪೆಕ ಪೆಕ ಅನ್ನಕ್ ಹತ್ತಿತ್ತು ಇನ್ನೊಂದು ಪೇಷಂಟ್ ಒದ್ದಾಡಕತ್ತಿತ್ತಂತ 2 ಪೇಷಂಟಿನ ಜೀವ ಉಳಿಸಿ ಬಂದ್ರೇನ್ರಿ ಗುಂಡು ಡಾಕ್ಟ್ರ ಬಾರಿ ಜೀವಕ್ಕ ಮರು ಜೀವ ಕೊಟ್ಟ ಹಗಲು ರಾತ್ರಿ ಅನ್ನದ ಮಾಡಿ ಮಾಡಿ ಸುಸ್ತಾದ ನಮ್ಮಂತ ಡಾಕ್ಟರ್ನ ಎಷ್ಟು ಹೊಗಳಿದ್ರು ಕಡಿಮೆನ ಪಾರಿ ನೀವೆರಡು ಪೇಷಂಟ್ ಆರಾಮಾಗಿ ಕಾಟೆ ಹೊಡೆದ್ ಕುದುರೆ ಹೊಡ್ದಂಗ ಓಡಾಡಕತ್ತಾವ ನೋಡ ಪಾರಿ ಹೌದನ ಯಾವ್ದಕ್ಕೂ ಒಂದ್ 2 ದಿನ ಕಾದ್ ನೋಡ್ರಿ ಓಡಾಡಿ ಅಲ್ಲೇ ನಿಗರುವೆ ಹಂಗೈತಿ ಯಾರಿ ಮಾಡ್ಬೇಕ ಅವ್ರಿಗೆ ಏ ಡಾಕ್ಟ್ರ ಹೇಳೋ ಓಟ್ ಕೇಳ್ರಿ ಅಂತೂ ನೀವು ಊರಿಗೆ ದೊಡ್ಡ ಫೇಮಸ್ ಡಾಕ್ಟರ್ ಆದ್ರಿ ಅಂದಂಗ ಅಂತ ಕೇಳ್ತಿಯಲ್ಲ ಪಾರಿ ಅವೆರಡು ಪೇಷಂಟ್ ಆರಾಮ್ ಮಾಡಿಂದ ವೈದ್ಯರ ದಿನಾಚರಣೆ ದಿನ ಮೈಸೂರು ಅರಮನಿ ಮೈದಾನದೊಳಗ ಸರ್ಕಾರ ಸನ್ಮಾನ ಮಾಡಿ ಜೀವ ರಕ್ಷಕ ಅಂತ ಪ್ರಶಸ್ತಿ ಕೊಟ್ಟ ಗೌರವ ನೀಡೈತಿ ನೋಡ ಪಾರಿ ಗೌರವ ನೀಡೈತಿ ನಿಮ್ಮದು ಸಣ್ಣಿಲ್ರಿ ಡಾಕ್ಟ್ರ ನಿಮ್ಮದು ದೊಡ್ಡದೈತ್ರಿ ಬಿರುದು ನೋಡೇ ಬಿಟ್ಟಿ ಹೇಳ ನೋಡಾಕ ನಿಂತಾರಲ್ರಿ ತೋರ್ಸ್ರಿ ನನಗೊಬ್ಬರಿಗೆ ಫೇಶಿಯಲ್ ತೋರಿಸ್ತೀನಿ ನಾನು ತೋರಿಸ್ರಿ ಇವರು ನೋಡ್ತಿರೋದಲ್ಲ ತೋರ್ಸ್ತಾನಂತ ನೋಡ್ರಿ ಅಂದಾಗ ನಮ್ಮ ಸರ್ಕಾರದವ್ರು ನಿಮಗೆ ಸನ್ಮಾನ ಮಾಡ್ಯಾರ ಅಂದ್ಮೇಲೆ ಏನು ಮರ್ಯಾದಿ ನಿಮ್ಮ ವರ್ಚಸ್ ಅಂದ್ರೆ ಇಲ್ಲಿ ಕುಂತಿರೋ ಜನ ಎಲ್ಲ ಮೆಚ್ಚಲೇಬೇಕು ನೋಡ್ರಿ ಮತ್ತೆ ಗುಂಡು ಡಾಕ್ಟ್ರ ಮೆತ್ತಾರಿ ಡಾಕ್ಟ್ರ ಮೆಚ್ಚಬೇಕು ಮನುಷ್ಯ ತನ್ನ ಜೀವನದಾಗ ಏನ ಮಾಡಿದ್ರ 4 ಮಂದಿ ಮೆಚ್ಚುವಂತ ಕೆಲಸನ ಮಾಡ್ಬೇಕ ಅಂದಾಗಲೇ ಮಾನವ ಈ ಭೂಮಿ ಮೇಲೆ ಹುಟ್ಟಿದ್ಕ ಸಾರ್ಕಾಕೈತಿ ನೋಡ ಪಾರಿ ಸಾರ್ಕಾಕೈತಿ ಇದ ಅಂದ್ರ ಮಾತು ನೋಡ್ರಿ ಇದು ಮೀಸೆ ಹೊತ್ತ ಗಂಡಸ್ರ ಆಡೋ ಮಾತ್ರಿ ಇದು ಯಾಕಂತ ಅಂದ್ರ 4 ಮಂದಿ ಮೆಚ್ಚುವಂತ ಕೆಲಸ ಮಾಡಿ ನಿಮ್ಮ ಘನತೆ ಗೌರವನೆಲ್ಲ ಊರೋ ಜನ ಹೊಗಳಂಗ ಮಾಡ್ಕೊಂಡು ನೀವು ನಡೆಯೋ ನೋಡಿದ್ರ ನನಗಂತೂ ಆನಂದ ಸಾಗರದಲ್ಲಿ ಕೇಳಿ ಹೋಗ್ಬಿಟ್ಟೇನ್ರಿ ಗುಂಡು ಪಾರಿ ನಿನ್ನೀ ಆನಂದದ ಸಾಗರದಲ್ಲಿ ತೇಲಿ ಹೋದ ಶುಭಗಳಿಗೆ ಮರೆಯುವ ಹಾಡುವ ಒಂದು ಹೃದಯ ಗೀತೆಯನ್ನ ಹೌದಾ ನಾ ಯಾಕೆ ಬಲ್ಲೇನ್ರಿ ನಿಮ್ ಇಷ್ಟನೇ ನನ್ನ ಇಷ್ಟ ರೀ ಗುಂಡು ಮಾವ
ಕಳ್ಸ್ಯಾರ ನೋಡಿಲ್ಲ. ಹೌದನ ಒಂದು ಪೇಷಂಟ್ ಪೀಡ್ಸ್ ಬಂದು ಒದ್ದಾಡಕತ್ತೈತಂತ, ಮತ್ತ ಮತ್ತೊಂದು ಬಂದು ಉಳ್ಯಾಡಕತ್ತೈತಂತ. ಮತ್ತ ನಮ್ ಗೌಡ್ರ ಮೆಸೇಜ್ ಕಳ್ಸ್ಯಾರ, ನಾ ಇನ್ನು ಹೋಗಿ ಬರ್ತೀನಿ, ಟಾಟಾ. ಯಾವ್ದಕ್ಕೂ ಬೇಗ ಹೋಗ್ರಿ, ನಿಮ್ ಹೆಸರು ಬರ್ದಿಟ್ಟು ಸತ್ತು ಬಿಟ್ಟಾರ ಮತ್ತವ್ರು. ಹಂಗೇನಿಲ್ತು, ಕರ್ಕೊಂಡ್ ಬರ್ತೀನಿ. ಮಲ್ಲಿಗೆ ಹೂವು, ಜಾಜಿ ಮಲ್ಲಿಗೆ, ದುಂಡು ಮಲ್ಲಿಗೆ, ಮೈಸೂರು ಮಲ್ಲಿಗೆ, ಬೆಂಗಳೂರು ಸೇವಂತಿ ಹೂ ತಂದೇನ್ರಿ. ಭಾಳ ಸಸ್ತಾ ನಮ್ಮ ಕಡೆ. ಪಾಟ್ನ ಬರ್ರಿ, ಸಾಟ್ನ ಕೊಟ್ಬಿಡ್ತೀವಿ. ಇಲ್ಲಿ ದಾರ್ಯಾಗ ಒಂದು ಸುರಸುಂದರಿ ನಿಂತೈತೆ ಅಲ್ರಿ, ಇದು ಹೂ ಕೇಳಿದ್ರ ಪುಕ್ಷೇಟಿನ ಕೊಟ್ಬಿಡ್ತೇನೆ. ಯಾಕಂದ್ರ ಮುಂದ ನಮ್ದು ಇಟೀಟ ಸ್ವಲ್ಪ ಆಗ್ತವ್ರಿ. ಏನೋ ಪಾಂಡು, ಮುಗಿತಾ ನಿಂದ ಏನಾರ ಐತ? ಮುಗಿತಾನ? ಇಲ್ಲ, ಆಮೇಲೆ ಇನ್ನೋಟ ಐತಿ. ಅಲ್ಲ, ಅವಾಗಿಂದ ಬಂದ ನಮ್ಮ ಸಸ್ತೈತ್ರಿ ಸಸ್ತೈತಿ ಅಂತ. ಸಸ್ತೈತಿ ಸರಿ, ಹೂವಿನ ರೇಟೇ ಹೇಳಿಲ್ಲಲ್ಲೋ ಪಾಂಡ. ಅದು ಅಲ್ದ ಇವ್ ಹೆಂಗ ಅದನ ಅಂದ್ರ, ಇವ ನನಗಂದ್ರೆ ಪುಕ್ಕಟೆ ಕೊಡ್ತಾನಂತ ನೋಡ್ರಿ. ಯಾಕಂದ್ರ ನಮ್ಗೆ ಈಟೀಟೆ ಹೆಲ್ಪ್ ಆಗ್ಬೇಕಂತ ಹೆಂಗ್ ಹಾಕ್ಯಾನ ನೋಡ್ರಿ ಹುಡುಗ ಪುಕ್ಸಟೆ ಪ್ಲಾನ್. ಪಾರಿ, ನನ್ನ ಹೂವಿನ ರೇಟ್ ಬೇಕಾ ನಿನಗೆ? 10 ರೂಪಾಯಿಕ ಒಂದು ಮಾರು, 5 ರೂಪಾಯಿಕ 2 ಮೊಳ, 2 ರೂಪಾಯಿಕ 1 ಮೊಳ, 1 ರೂಪಾಯಿಕ ಅರ್ಧ ಮೊಳ. ನೋಡ ಪಾರಿ, ಮತ್ ನಿನಗ 1 ಮಾರು ಕೊಡ್ಲು, 1 ಮೊಳ ಕೊಡ್ಲು, 1 ಗೇಣು ಕೊಡ್ಲು, ಪುಗ್ಸೆಟ್ಟಿನ ಕೊಟ್ಟು ಬಿಡ್ತೀನಿ. ಸಣ್ಣ ತಗೋ, ಪಾಟ್ನ ಇಟ್ಕೊಂಡ್ಬಿಡು, ನನಗೆ ಸಮಾಧಾನ ಆಗ್ತೈತಿ. ಮೂಲಂಗಿ ಮಕ್ಕದವನ ಅದೇನದ ಸಟ್ ನಿಟ್ಕೊಳ್ಳೋದ? ಘಮ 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 ವಾಸನೆ ಬರುವ ಮಲ್ಲಿಗೆ ಹೂವ ತಲೆಯಾಗ ಇಟ್ಕ ಅಂತ ಹೇಳಿದ್ನಿ. ಪಾರಿ, ನೀ ತಲೆಯಾಗ ಇಟ್ಕೊಂಡ್ರ ನಿನ್ ಮಗ್ಗಲ್ಕ್ ನಾ ಇರ್ತೀನಲ್ಲ. ಘಮ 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 ವಾಸನೆ ಬಡ್ದು ಸಮಾಧಾನ ಆಗ್ತೈತ್ ನನ್ ಮನ್ಸಿಗೆ ಅಂತ ಹೇಳಿದ್ನಿ. ಪಾರಿ, ಮತ್ತಿದ ಸಮಯದಾಗ ಒಗದ್ ಬಿಡು ಒಂದು ಕುಸ್ತಿ. ನಾಳೆ ನಿಮ್ ಮನೆಗೆ ಮಾಡ್ತೀನಿ ವಸ್ತಿ. ಹೌದನ? ಓ ಭ್ರಮೆ. ಹಾಗೆ ಹಾಗೆ ತಗೋ.
ನಮಗೇನ್ ಹೆದರಿಕೆ ಹೋದಲ್ಲ ಏನಿಲ್ಲ ನಾ ಬರ್ಲೇನ ಬೇಡ ಯಾಕ ಇನ್ನು ನಮ್ಮ ಮಾವ ಬರ್ಬೇಕು ಯಾರು ಪೊಲೀಸ್ನವನ ಅಲ್ಲ ನಮ್ಮ ಪರಮೇಶ್ ಮಾವ ಬಂದೇ ಇಲ್ಲಲ್ಲ ಬರ್ತಾನೆ ಈಗ ಸದ್ಯ ಪೊಲೀಸರಿಗೆ ಹೆದರಿ ನಮ್ಮ ಅಪ್ಪ ಎಲ್ಲಾರು ಅಡ್ಕೊಂಡು ಬಿಟ್ಟಾನು ಮತ್ತ ನೋಡ ಅದು ನಿನಗೆ ಗೊತ್ತು ಬಂದ ನನ್ನ ಮಗಳ ಪಾರವ್ವ ಎಲ್ಲಿ ಊರ್ಲು ಯಪ್ಪ ಯಾವ ನೋಡ್ರು ಮಗಳನ್ನೇ ಹುಡ್ಕೋದೆ ಡ್ಯೂಟಿ ಒಂದ ಮನ್ಯಾಗ ಅಡಿಗೆ ಮಾಡ್ಕೊಂಡು ಟಿವಿ ನೋಡ್ಕಂತ ಕುಂದರ ತಂಗಿ ಅಂದ್ರು. ನನ್ನ ಮನೆಯಲ್ಲಿ ಮಂದ್ಯಾಗ ಹೆಂಗ್ ಕಳಿತಾನ ನೋಡ್ರಿ ಮಾ ಅಲ್ವಾ ರಾಣಿ ಮನ್ಯಾಗ ರಾಣಿ ಹಂಗಿರು ಅಲ್ವಾ ಪಾರ ಮನ್ಯಾಗ ರಾಣಿ ಹಂಗಿರು ಅಂತ ಹೇಳಿದ್ರ ಹಾಗಾಗಿ ನನ್ನ ಮಗನ ತೆಕ್ಕಿ ಬಡ್ಕೊಂಡ್ ನಿಂತಿಯಲ್ವಾ ಏ ಪಾಂಡ್ಯ ಅಷ್ಟಕ್ಕೆ ನೀನು ಹೂವಿನ ವ್ಯಾಪಾರ ಮಾಡ್ಕೊಂಡು ಹೋಗೋದು ಬಿಟ್ಟ ಆದಾಗ ನನ್ನ ಮಗಳು ಉಸಾಬರಿ ನಿನಗೆ ಯಾಕಲ್ಲಿ ಸಣ್ಣಗ ಕಡಿತೈತೆ ಅಲ್ಲಿ ಮಂಗ್ಯನ ಮಗನ ಏ ಯಪ್ಪ ನಾ ಏನ್ ತಪ್ಪು ಮಾಡಿಲ್ಲ ಯಪ್ಪ ಹಂಗ ದಾರೆ ಮಾತಾಡ್ಕೊಂಡು ನಿಂತ್ಕೊಂಡಿದ್ವಿ ಅಷ್ಟೇ ನೋಡಯ್ಯಪ್ಪ ನೀವು ಸುಮ್ಮನೆ ನನ್ನ ಮೇಲೆ ಹಗಲ ಅನುಮಾನ ಪಡ್ಬೇಡ ನೋಡು ಮತ್ತ ಅಲ್ಪ ನೀನೇ ಹೇಳ್ತಿ ಯವ್ವ ಯಾರ ಕೂಟ ಮಾತಾಡ್ಬೇಡ ಅಂತ ನನ್ನ ಕಷ್ಟ ಸುಖ ಎಲ್ಲ ಯಾರ ಹತ್ರ ಹಚ್ಕೋಬೇಕು ಯಪ್ಪ ಅದಾನಲ್ವಾ ತಂಗಿ ಅಂತ ಹುಡುಗನ ಹುಡುಕಿ ಅಲ್ಲ ಇವನ್ ಜೊತೆ ಹೆಂಗ್ ಕಷ್ಟ ಸುಖನ ಇವ ಮಾಡ್ತಾನ ತಂಗಿ ಪರಿಹಾರ ನೀ ಮಾಡಿಸ್ಕೋ ಪರಿಹಾರ ಇವ ಚಲೋ ಮಾಡ್ತಾನ ಪರಿಹಾರ ಅಲ್ಲೋ ಪರಮೇಶ್ ಮಾವ ಇದ್ಬೇಕು ಮಗಳಿಗೆ ಏನ್ ಕೊಡ್ಬಾರ ಕಷ್ಟ ಕೊಡ್ತೀವೋ ಮಾವ ಅವಳು ಫ್ರೀಯಾಗಿ ಜೀವನ ಕಳ್ಯಾಕ ಬಿಡುವಲ್ಲೋ ಮಾವ ಮಾವ ಅಂದ್ರ ನಿನ್ನ ಹೆಡಿಕಿಗೆ ನನಗ ಮಾವ ಅನ್ನಕ ನೀ ಯಾರ್ಲಿ ನಾನು ನನ್ನ ಮಗಳಿಗೆ ಕಷ್ಟ ಕೊಟ್ಟಿನಿ ಅಂತ ಅದು ನನ್ನ ಮಗಳಿಗೆ ಅಂತ ಇವಾಗ ಬಾಳುವಾಗ ಕೈತೈತ್ರಿ ಮತ್ತ ನನ್ನ ಮಗಳ ಫ್ರೀಯಾಗಿ ಜೀವನ ಇವನಿಂದ ಕಲಿಬೇಕ್ರಿ ನಾನ್ ನೀತಿ ಪಾಠನ ಹೌದಲ್ಲ ಪಾಂಡ್ಯ ಎರಡು ಮಂದಿ ಕಲ್ಸಿಲ್ಲ ಇದ ರೀತಿ ಪಾಠನ ನಿನ್ನ ಪಾಠಕ್ಕ ನಿನ್ನ ಉಪದೇಶಕ್ಕ ಬಗ್ಗ ಮಗನ ಅಲ್ಲ ನೋಡಣ ನೀ ಬಗ್ಗಾಗ ಹೋಗ್ಬೇಡು ಪರಮೇಶ್ ಮಾವ ನಾ ಹೇಳಿದ್ದಿಷ್ಟ ಮಾವ ನಿನ್ ಮಗಳ 4 ಅಡಿ ಮಧ್ಯದಾಗ ಕೂಡಿ ಹಾಕಿದ್ರ ಅವಳು ಪೇದ್ದಿ ಆಗದ್ ಗ್ಯಾರಂಟಿ ಅದಕ್ಕೆ ಅವಳು ಮನ್ಯಾಗ ಕೂಡಾಕ್ದೆ ಹೊರಗೆ ಓಡಾಡಕ್ ಬಿಡು ಅಂತ ಹೇಳಿದ್ದ ತಪ್ಪ ಮಾವ ಹೌದು ಯಪ್ಪ ಆ ಪಾಂಡು ಹೇಳೋ ಮಾತದಾಗ ಖರೆ ಐತಿ ಹಂಗ ಹೇಳಕತ್ತಾನಂದ್ರ ಬುದ್ಧನ ಅವ್ರ ಅಪ್ಪ 18 ವರ್ಷ ಅರಮನೆ ಕೂಡ್ ಹಾಕ್ಬಿಟ್ಟಿದ್ನಂತ ಒಂದಿನ ಅವನ ಅರಮನೆಯಿಂದ ಬಿಟ್ನಂತ ಅವ 4 ದೃಶ್ಯ ನೋಡ್ದಂತ ಒಬ್ಬ ವಯಸ್ಸಾದ ಮುದುಕನ್ ನೋಡ್ದಂತ ಒಬ್ಬ ರೋಗಿ ನೋಡ್ದಂತ ಒಂದ್ ಸತ್ತಿ ಹೆಣ ನೋಡ್ದಂತ ಇನ್ನೊಂದ್ ಸನ್ಯಾಸಿ ನೋಡ್ದಂತ ಅದನ್ನ ನೋಡಿ ಅವ ಕೇಳ್ದಂತ ಯಪ್ಪ ಈ ದೃಶ್ಯ ಹಿಂಗಾಗೋದಲ್ಲ ಎಲ್ಲರ ಜೀವನದಾಗ ಬರ್ತತನಪ್ಪ ಕೇಳ್ದಂತ ಅದಕ್ಕೆ ಅವರಪ್ಪ ಹೌದಪ್ಪ ಮಗನೇ ಅನ್ನಂತ ಅದಕ್ಕವ ಸನ್ಯಾಸಿ ಆಗ್ಬಿಟ್ನಂತ ಹೆಂಗ ನನ್ನ ಬಾಳ್ಯಾಗ ಆಗ್ಬಾರ್ದಂತ ನಿನಗೆ ಹೇಳಕತ್ತೇನೋ ಯಪ್ಪ ತಂಗಿ ಬರವ್ವ ನೀನು ಹೊರಗಡೆ ಓಡಾಡಕ್ ಬಿಟ್ಟು ಎಷ್ಟು ತಿಳ್ಕೊಂಡು ಬೇ ತಂಗಿ ಬಾಳ ತಿಳ್ಕೊಂಡಿವ ಯಾಡಿ ಜಾಣಿ ನಾನು ಎಲ್ಲ ಬುದ್ಧನ ಇತಿಹಾಸನ ತಿಳ್ಕೊಂಡಿ ಅಲ್ಲ ನನ್ನ ಮಗಳ ಅಂದ್ರ ಹಿಂಗಿರ್ಬೇಕು ನೋಡ ತಂಗಿ ನಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಐತಿ ನಾನು ಪ್ಯಾಟಿಗೆ ಹೋಗಿ ಬರ್ತೀನಿ ನೀ ಮನಿ ಕಡೆ ನಡಿಯವ್ವ ನಡಿಯ ನೀ ಹೋಗ್ ಬಾ ನಾ ಮನಿ ಕಡೆ ಹೋಗ್ತಾನೋ ಯಪ್ಪ ಪಾರಿ ನಿಮ್ಮ ಅಪ್ಪ ಏನ್ ತಿಪ್ಪರ್ಲಾಗ ಹಾಕಿದ್ರ ನಾ ಮಗ ಅಪ್ಪಲ್ಲಿಲ್ ನೋಡ ನಿಮ್ಮ ಅಪ್ಪಗ ನೀನು ಬುದ್ಧನ ಕತ್ತಿನ ಹೇಳಿದಾಳ ಒಟ್ಟಿನ ಮೇಲೆ ಹಿಂಗ್ ಮಾಡಿ ನಮ್ಮ ರೂಟ್ ಸರಿ ಮಾಡ್ಕೊಂಡ್ವಲ್ಲ ಇಷ್ಟು ಸಾಕ್ ನನಗ ನಿಮ್ಮ ಅಪ್ಪ ಇಲ್ಲದ ಇದ ಸಮಯದಾಗ ಒಗದ್ ಬಿಡ ಒಂದು ಕುಸ್ತಿನ ಎಷ್ಟು ಕುಸ್ತಿ ಒಗಿತೀಯ ನೀನ ಒಗ್ಯಾಕ ರೆಡಿನ ಅದೇನ ನಾನು ಕುಸ್ತಿ ಒಗದ ಹೆಂಗ ಕುಣಸ ನಾ ಕುಣ್ಯಾಕ ರೆಡಿನ ಕುಸ್ತಿ ಒಗಿಯೋದು ಚಂದ್ರಕಾಳಿ ಚಂದ್ರಬಳಗಡೆಯ ತನ್ನಿಂದ ಹೋಗಿದೆಯಲ್ಲ ನನ್ನ ನೆತ್ತದಾಗಾಗಿ ಹೋಗಿದ್ದಾಗಲ್ಲ ಇಂಥ ಹುಡುಗರುಗಳ ಬಿದ್ದವು ನಮ್ಮ ಕ್ಯಾಲ ಸುತ್ತಮುತ್ತ ಯಾರು ಇಲ್ಲ ಈಗ ಬೆಲ್ಲಕ್ಕಲ್ಲ ಹೆಂಗಾರ ಹುಡುಗಿ ಕಂಗಾಲಾಗೇನಾ
ಬಂದಿಲ್ಲ ನನ್ನ ನಸುಗಾಗಿ ಹೋಗಿ ಸಾಕಲ್ಲ ಇಂಥ ಹುಡುಗನ ಬಂದ ಸುತ್ತಮುತ್ತ ಯಾರು ಇಲ್ಲ ಹುಡುಗಿ ಏನ ಮಾವ ಶಂಕರ ಬರ ಹೆಂಗಾರ ಶಂಕರ ಹುಡುಗಿ ಗಂಗಾಲಾಗೇನ ಶಂಕರ ಹುಡುಗಿ ಗಂಗಾಲಾಗೇನ ಇದು ಕರೀತಿಲ್ಲ ಏ ಮಾವ ಶಂಗಾರ ಹೆಂಗಾರ ಶಂಗಾರ ಪಾರಿ ನಾವು ಹೂ ತರಕ್ ಪ್ಯಾಟಿಗೆ ಹೋಗ್ತೀನಿ ಬರ್ತೀನಿ ಟಾಟಾ ಬಾರ ಟಾಟಾ ಏ ಮಾವ ಬರುವ ಹೂ ಅಂತ ತಗೋಣ ಐಸ್ ಕ್ರೀಮ್ ತಗೊಂಬ ನಿಮ್ಮ ಇಂತ ಇದ್ರಾಗ ಬಂದಾಗಲ್ಲ ಹೋಗಿ ಅಂದ್ರೆ ಮತ್ತ ಐಸ್ ಕ್ರೀಮ್ ಕೊಡಕ್ ಇಷ್ಟು ಮಾತಾಡ್ತೀಯನ ಹೊಡಿತಾವ್ ನೋಡಲ್ಲಿ ಬರ್ತೀನಿ ಟಾಟಾ ಹಾ ಇದು ಮಾಡ್ತೀನಿ ಒಂದು ಸಾರಿ ಈ ಪ್ರಕೃತಿಯನ್ನ ನೋಡ್ತಾ ಇದ್ರೆ ಕಣ್ಣುಗಳ ಸಾಲದೆ ಕಿಲಿಪಿಲಿ ಹಕ್ಕಿಗಳ ಕೂಗು ಆಹಾ ನದಿಗಳ ತುಳುಕುಳು ಗಾಯನ ವಾ ಕೇಳ್ತಾ ಇದ್ರೆ ಎಷ್ಟೊಂದು ಖುಷಿ ಆಗ್ತಾ ಇದೆ. ಹಾಡು ಭೂಮಿಕಾ ಹಾಡು ನಿನ್ನ ಹಾಡನ್ನು ಕೇಳಿ
ಕುದುರೆಯ ಮೇಲೆ ಶರವೇಗದ ಸರದಾರನಂತೆ ತೇಲಿ ಹೋಗುವ ನನ್ನ ಮನಸ್ಸು ತೇಲಿ ನಿನ್ನಲ್ಲಿಗೆ ಬಂದಿದ್ದು ನೋಡು. ತುಂಗಿಯ ನಾದ ಕೇಳಿ ನಾಗರ ಹಾವು ಹೇಗೆ ಹರಿದು ಬರುತ್ತಿದೆ, ಹಾಗೆ ನಿನ್ನ ಸುಂದರ ಸುಮಧುರ ಸಂಗೀತದ ಗಾನ ಮುದ ಕೇಳಿ ನಿನ್ನನ್ನು ನನ್ನ ಹೃದಯ ಮಂದಿರದಲ್ಲಿ ಅರೆಗಳಿಂದ ಸಾಕಲು ನನ್ನ ಮನಸ್ಸಿನಲ್ಲಿಗೆ ಬಂದಿತ್ತು. ದಣಿದು ಬಂದ ಈ ದಾರಿ ಹೋಕನಿಗೆ ನಿನ್ನ ಪ್ರೀತಿಯ ರಸದೌತನ ನೀಡುವ. ನೋಡಿ, ಪ್ರಕೃತಿಯ ಸೌಂದರ್ಯದ ನಡುವೆ ದಾರಿಯಲ್ಲಿ ಸಿಕ್ಕ ಒಂಟಿ ಹೆಣ್ಣಿನ ಮೇಲೆ ನಿನಗೆ ಪ್ರೀತಿ ಹೇಗೆ ಹುಟ್ಟಿತಂತ ಹೇಳ್ಬಹುದೇ? ನಾನು ಯಾರ? ಭೂಮಿಕಾ, ನೀನು ನನ್ನವಳಾಗಿ ನನ್ನ ಆಸೆ ಪೂರೈಸಲು ನನ್ನ ಮನಸ್ಸಿಗೆ ಹತ್ತಿರವಾಗಿ ನಿಂತಿರುವ ನೀನು ನನ್ನನ್ನು ಯಾರು ಅಂತ ಧಾರಾಳವಾಗಿ ಕೇಳಬಹುದು. ಭೂಮಿಕಾ, ಹಾಗಾದ್ರೆ ನಿಮ್ ಹೆಸರು ಹೇಳುವ ಮುಂಚೆ ನನ್ನ ಹೆಸರು ನಿಮ್ಗೆ ಹೇಗ್ ಗೊತ್ತಾಯ್ತಂತ ಹೇಳಿದ್ರೆ ಚೆನ್ನಾಗಿರ್ತಿತ್ತು. ಭೂಮಿಕಾ, ನಾನು ನಿನ್ನ ತಂದೆ ಹಲವಾರು ಫ್ಯಾಕ್ಟರಿಗಳಿಗೆ ಮ್ಯಾನೇಜರ್ ಡೈರೆಕ್ಟರ್ ಆಗಿ ಕಾರ್ಯನಿರ್ವಹಿಸುವುದು ನಿನಗೆ ಗೊತ್ತಿಲ್ಲವೇ? ನಾನು ನಿನ್ನ ತಂದೆಯ ಒಟ್ಟಿಗೆ ಆಗಾಗ ನಿಮ್ಮ ಮನೆಗೆ ಬರುತ್ತಿದ್ದೆ. ಆವಾಗಲೇ ನಿನ್ನ ಹೆಸರು ನನಗೆ ಚೆನ್ನಾಗಿ ಗೊತ್ತಾಗಿದೆ. ನೋಡಿ, ನನ್ನ ತಂದೆ ಫ್ಯಾಕ್ಟರಿಯಲ್ಲಿ ಸಾವಿರಾರು ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಾರೆ. ನೋಡಿ, ಅವರು ನನ್ನ ತಿಳಿದುಕೊಳ್ಳುವ ಗೋಜಿಗೆ ಹೋಗದೆ ನಾನಾಯ್ತು, ನನ್ನ ಕೆಲಸ ಆಯ್ತು ಅಂತ ಬದುಕುತ್ತಿರೋಳು. ನೋಡಿ, ನಿಮ್ಮ ಹೆಸರೇನು? ಭೂಮಿಕಾ, ಮಾತಿನಲ್ಲಿ ಮಂಟಪ ಕಟ್ಟುವ ನಿನ್ನ ಮಾತಿಗೆ ಮೈ ಮರೆತು ನನ್ನ ಹೆಸರು ಹೇಳೋದನ್ನೇ ಮರೆತಿದ್ದೆ. ಆಕಾಶದಲ್ಲಿ ಚಂದ್ರನು ಶೋಭಿದಂತೆ ಶೋಭಿಸುವ ಈ ರಾಜಾದಿರಾಜನ ಹೆಸರು ಗಜರಾಜ. ಸೌಂದರ್ಯವನ್ನೇ ಹೊತ್ತು ನಿಂತ ಶೃಂಗಾರಮತಿಯಂತೆ ಮುಟ್ಟಿದರೆ ಮಾಸುವಂತ ಮೈ ಬಣ್ಣ ಹೊಂದಿರುವ ನಿನ್ನ ರೂಪ ಲಾವಣ್ಯದ ಹೊಳಿಪಿಗೆ ಕಂಪಿಸಿದ ನನ್ನ ಹೃದಯ ಕಂಪನಿಸಿತು. ಭೂಮಿಕಾ, ಇಷ್ಟೊಂದು ಹೊಗಳುತ್ತಿರುವ ಈ ರಸಿಕರ ಕಣ್ಣಿಗೆ ನಾನು ಅಷ್ಟೊಂದು ಅಂದವಾಗಿ ಕಾಣುತ್ತಿರುವೆ. ಬರೀ ಮಾತಿನಲ್ಲಿ ಹೇಳುವುದುಂಟೆ, ಸೊಗಸಾಗಿ ಹಾಡುವ ಕೋಗಿಲೆಯ ಕಂಠದಂತ ನಿನ್ನ ಧ್ವನಿ ಕೇಳಿ ನಾ ಪುಳಕಿತನಾದೆ. ಮನದಲ್ಲಿ ಮಲ್ಲಿಗೆ ಅಂತೆ, ಗುಣದಲ್ಲಿ ಅರಳಿದ ಗುಲಾಬಿ ಅಂತೆ, ಶ್ರೀಮಂತಿಕೆಯಲ್ಲಿ ಸುಗಂಧ ಸೋಸುವ ಸಂಪಿಗೆ ಅಂತೆ ಸೌಂದರ್ಯವತಿಯಾಗಿ ಕಾಣುವ ನೀನು ಚಂದ್ರಲೋಕದ ಅಪ್ಸರಿಗಿಂತ ಹೊಗಳಿಕೆ ಸ್ವಲ್ಪ ಚಿಕ್ಕದಾಗಿದ್ರೆ ಚೆನ್ನಾಗಿರ್ತಿದೆ ಗಜರಾಜ. ಹಾಗಲ್ಲ ಭೂಮಿಕಾ, ಮೈಸೂರು ಮಲ್ಲಿಗೆ ಅಂತೆ ಮುದ್ದಾಗಿ ಕಂಗೊಳಿಸಿರುವ ತ್ರಿಪುರ ಸುಂದರಿ ಆದ ನಿನ್ನನ್ನು ನನ್ನ ಅಂತರಂಗದ ರಾಣಿನಾಗಿ ಪಡೆಯಲೇಬೇಕೆಂದು ಎಲ್ಲಿ ನಿನ್ನ ಮೈ ಮುಟ್ಟಿದರೆ ಯೌವನ ತುಂಬಿರೆ ಶಿಲೆಗೆ ಕೈಯಾಗುತ್ತೆ ಅಂತ ಭಯವಾಗ್ತಾ ಇದೆ. ನೀವು ಭಯ ಪಡುವ ಅಗತ್ಯವಿಲ್ಲ. ಸಿರಿಸಂಪತ್ತಿನ ಸಿಂಹಾಸನದಲ್ಲಿ ಕುಳಿತಿರುವ ನಾನು ನನ್ನ ಪ್ರೀತಿ ಹೃದಯ ತುಂಬ ನಿಮಗಾಗಿ ಮೀಸಲಿಟ್ಟಿದ್ದೇನೆ. ನೋಡಿ, ನನ್ನ ಪ್ರೀತಿ ಬಿಟ್ರೆ ಬೇರೆ ಯಾರಿಗೂ ಇಲ್ಲ. ಹಾಗಾದ್ರೆ ಭೂಮಿಕಾ, ಪ್ರೀತಿ ತುಂಬಿದ ಈ ಶುಭ ಸಂಜೆಯಲ್ಲಿ ಮನ ತುಂಬಿ ಹಾಡೊಂದು ಮಧುರ ಗೀತೆಯನ್ನು ಹಾಡ್ತೇನೆ.
ನಮ್ಮಿಬ್ಬರ ಈ ಪ್ರೇಮ ಬಿಡಿಸಲಾಗದ ಬಂಧನ. ನಾ ಬರೆಯುವ ಕಾದಂಬರಿಯಲ್ಲಿ ಅಜರಾಮರವಾಗಿ ನಾವಿಬ್ಬರು ಉಳಿಯಬೇಕಾದರೆ ನಾವಿಬ್ಬರು ಮದುವೆಯಾಗಲೇಬೇಕು. ನೋಡಿ ಇದಕ್ಕೆ ನಿಮ್ಮ ತಂದೆ ಒಪ್ಪಿಗೆ ಕೊಡಬಹುದೇ ಭೂಮಿಕಾ? ನೋಡಿ, ನನ್ನ ತಂದೆಯವರು ದುಡುಕಿನ ಸ್ವಭಾವದವರು ಅಂತ ನಿಮ್ಗೆ ಚೆನ್ನಾಗಿ ಗೊತ್ತು. ನೋಡಿ, ಕೋಳದ ಬಾಯಿಗೆ ಆಹುತಿ ಆದಂತೆ ನಾವು ಆಹುತಿ ಆಗುದು ಬೇಡ. ನೋಡಿ, ನಮ್ಮ ನವ ಪ್ರೇಮಿಗಳಿಗೆ ನೀವು ಒಂದು ಪ್ರೀತಿ ಒಪ್ಪಿಗೆ ಕೊಟ್ಟರೆ ಸಾಕು. ಅವರು ತಾಳ್ಮೆಯಿಂದ ಇದ್ದಾಗ ನಾವು ಅವ್ರಿಗೆ ಒಪ್ಪಿಗೆ ಪಡೆದ್ರೆ ನಮ್ಮ ಪ್ರೀತಿಗೂ ಒಂದು ಅರ್ಥ ಸಿಗುತ್ತದೆ. ಭೂಮಿಕಾ, ಪ್ರೀತಿ ಪ್ರೇಮದ ಅಲೆಯಲ್ಲಿ ಸಿಲುಕಿಕೊಂಡ ನಮಗೆ ಒಂದು ವೇಳೆ ನಾವಿಬ್ಬರು ಬಾಳ ಸಂಗಾತಿಗಳಾಗಿ ಬಾಳಲಿಕ್ಕೆ ನಿಮ್ಮ ತಂದೆ ಒಪ್ಪಿಗೆ ಕೊಡದೆ ಹೋದರೆ ನಾವಿಬ್ಬರು ಸೋಂಕು ಬರೆದ ಮಂಕರಂತೆ ಮೂಕ ಪ್ರೇಕ್ಷಕರಾಗಿ ಸಮಾಜದಲ್ಲಿ ತಲೆ ತಗ್ಗಿಸಿಕೊಂಡು ಬಾಳ್ಬೇಕಾಗುತ್ತದೆ ಭೂಮಿಕಾ. ನೋಡಿ, ನನ್ನ ತಂದೆಯವರು ನಮ್ಮ ನಿರ್ಧಾರಕ್ಕೆ ಯಾವತ್ತೂ ಅಡ್ಡಿ ಮಾಡಿಲ್ಲ. ಒಂದು ವೇಳೆ ನಮ್ಮ ಪ್ರೀತಿಗೆ ಅವರು ಅಡ್ಡಿ ಮಾಡಿದ್ರೆ ನಮ್ಮ ಮುಂದಿನ ದಾರಿ ಇದೆಯಲ್ಲ, ನಾವ್ ಎಲ್ಲಿಗಾದ್ರೂ ದೂರ ಹೊರಟೋಗಿ ನಾವಿಬ್ರು ಮದುವೆ ಮಾಡ್ಕೊಳ್ಳೋಣ. ಏನಿಲ್ಲ? ಸರಿ, ಹಾಗಿದ್ರೆ ನಾನಿನ್ ಬರ್ತೀನಿ. ಬಾಯ್. ಹೋಗು ಹೋಗು ಹುಚ್ಚೇನೆ ಹೋಗು. ನಿನಗೇನು ಅರ್ಥ ಆಗುತ್ತದೆ ಈ ಗಜರಾಜನ ಕೂತಾಂತ್ರ? ಭೂಮಿಕಾ, ಎಂದು ನಿನ್ನ ಮನೆಯಲ್ಲಿ ಕಾಲಿಟ್ಟೆನು ಅಂದೇ ಕಣ್ಣಿಟ್ಟರು ನಿಮ್ಮ ಅಪ್ಪನ ಸರ್ಪ ಸಾಮ್ರಾಜ್ಯಕ್ಕೆ. ಭೂಮಿಕಾ, ಕೈ ಕೊಟ್ಟ ಗಳಿಗೆಯಲ್ಲಿ ಮನದಳಿಸಿಕೊಂಡ ಈ ಗಜರಾಜನ ಹೃದಯದ ರಾಣಿಯಾಗಿರೋ ನಿನ್ನಿಂದಲೇ ನಿಮ್ಮಪ್ಪನ ಶ್ರೀಮಂತಿಕೆಯನ್ನು ದೋಚಿಕೊಂಡು ಈ ಕಲಿಯುಗದಲ್ಲಿ ಗಂಡುಗಲಿಯನ್ನು ಹೆಮ್ಮೆಯಿಂದ ಮೆರೆಯುವ ನಮ್ಮೂರಿನ ದೊರೆ ನಿನ್ನ ತಂದೆ ಅಮರೇಗೌಡನ ಸಿರಿ ಸಂಪತ್ತಿನ ಸಾಮ್ರಾಜ್ಯಕ್ಕೆ ನಾವು ಆಗದಿದ್ದರೆ ನನ್ನ ಹೆಸರು ಎಂಟದ ಪಾಂಟ ಗಜ ರಾಜನೇ ಅಲ್ಲ. ಓ ಮಳೆರಾಯ, ನಿನಗೂ ಈ ಬಡ ರೈತರ ಮೇಲೆ ಕೋಪ ಬಂದಿದೆ. ಮುಂಗಾರು ಬಿತ್ತನೆಗೆ ಭೂಮಿಯನ್ನು ಹದಗೊಳಿಸಿದ ಈ ಧರ್ಮಣ್ಣನ ಬೆಳಕಿಗೆ ಬೆಳಕು ನೀಡಲು ನನ್ನ ಕನಸಿನಲ್ಲಿ ದೊಡ್ಡ ಗೋಪುರವನ್ನೇ ಕಟ್ಟಿಕೊಂಡಿದ್ದು. ನನ್ನ ಕನಸಿನ ಗೋಪುರ ಒಡೆದು ನುಚ್ಚು ನೂರಾಯಿತೆ. ಓ ಮೇಘರಾಯ, ಈ ರೈತನೇ ಅನ್ನ ಹಾಕುವ ಅನ್ನದಾತನೆಂದು ನನ್ನನ್ನು ನಂಬಿ ಜೀವನ ಮಾಡುತ್ತಿರುವ ಜನತೆಗೆ ನಾನೇನು ಉತ್ತರ ಕೊಡಲೇ? ಅಳಬೇಡಿ ಸ್ವಾಮಿ, ಅಳಬೇಡಿ, ಸಮಾಧಾನ ಮಾಡಿಕೊಳ್ಳಿ ಸ್ವಾಮಿ. ಆ ಮಳೆರಾಯನ ಕೃಪೆ ಹೊಂದಿದ್ದರೆ ನಾಳೆ ಸಂಜೆ ಮುಳುಗುವುದರೊಳಗೆ ಮಳೆ ಬಂದೇ ಬರುತ್ತದೆ. ನೀವೇನು ಚಿಂತಿಸಬೇಡಿ ಪಾರ್ವತಿ. ಆ ಮೇಘರಾಜನ ಅರ್ವಟವನ್ನು ಸಪ್ತ ಸಾಗರವು ತುಂಬಿ ಉಕ್ಕೇರಿ ಎರಿಯುವುದು ಅವನಿಂದಲೇ. ಈ ಭೂಮಿ ತಾಯಿ ಫಲ ಕೊಡುವುದು ಅವನಿಂದಲೇ. ಸಕಲ ಜೀವಿಗಳಿಗೆ ಜೀವಾತ್ಮನೂ ಅವನೇ. ಅನ್ನ ಕೊಡುವ ಪುಣ್ಯಾತ್ಮನೂ ಅವನೇ. ಅವನಿಂದಲೇ ಈ ಜಗತ್ತು ಸಾಗುವುದು. ಅವನಿಂದಲೇ ಈ ರೈತರಿಗೆ ಮುಕ್ತಿ ಸಿಗುವುದು ಪಾರ್ವತಿ. ಹೌದು ಸ್ವಾಮಿ, ಹೌದು. ಈ ಭಾರತದಲ್ಲಿ ಎಷ್ಟೋ ಜನ ರೈತರಿಗೆ ಅನ್ನದಾತನೆಂಬ ಪಟ್ಟ ಸಿಗುವುದು ಆ ಮಳೆರಾಯನಿಂದ. ಆ ಮಳೆರಾಯ ಕರುಣೆ ತೋರದೆ ಹೋದರೆ ಮನುಷ್ಯನ ಜೀವನ ನಶ್ವರ ಸ್ವಾಮಿ, ನಶ್ವರ. ಪಾರ್ವತಿ, ಆ ಮಳೆರಾಯ ಮನ ತುಂಬಿ ಮಳೆ ಸುರಿಸಿದರು ರೈತರ ಉಸಿರಿನಲ್ಲೇ ಹಸಿರು ಮೂಡಿ ಅವರ ಬಾಳು ಬಂಗಾರವಾಗುತ್ತದೆ. ದಯಾಶಂಕರನಾದ ಆ ಮೇಘರಾಜನನ್ನು ಹಾಡಿ ಹೊಗಳುವ ಈ ಸಂತೋಷದ ಕ್ಷಣದಲ್ಲಿ
ಗರಿಬಿಚ್ಚಿ ನೋವಿನಂತೆ ಹೃದಯ ಬಿಚ್ಚಿ ಆಡೋದು ಹೃದಯ ಇದೇನು ನನ್ನ ಚೆಲುವೆ ಬಳಿ ಬಂದು ಸಿಹಿ ಮುತ್ತು ನೀಡು ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸರಿಯಗೆ ಪಕ್ಷಿಗಳ ಹಿಂಪಾದ ಕಾರಣದಲ್ಲಿ ಒಲಿಸಿ ಒತ್ತನಾದ ನೀಡಬಾರದು ಇಲ್ಲ ಅಪ್ಪಿಯು ತಡಬಾರದೆ ಸಿಹಿ ಮುತ್ತಿನ ಸ್ವಾಮಿ, ಬಡತನದಲ್ಲಿ ನೊಂದು ಬೆಂದು ವಿದ್ಯೆಯನ್ನು ಕಲಿತಿದ ನನ್ನ ಮಗ ವಸಂತ ಮತ್ತೆ ನಿಮ್ಮ ಪ್ರೀತಿಯ ತಮ್ಮ ರಾಯಣ್ಣನಿಗೆ ಆದಷ್ಟು ಬೇಗ ಸರ್ಕಾರಿ ನೌಕರಿ ಸಿಗಲಿ ಎಂದು ಆ ತಾಯಿಯಲ್ಲಿ ದಿನ ನಾನು ಬೇಡಿಕೊಳ್ಳುತ್ತಿದ್ದೇನೆ ಸ್ವಾಮಿ. ಪಾರ್ವತಿ, ಬಡತನದ ಕರಿ ನೆರಳಿನಲ್ಲಿ ನೇರದ ದೇಗುಲದಲ್ಲಿ ಕರೆ ಮುಗಿದು ಜ್ಞಾನದ ಜ್ಯೋತಿಯನ್ನೇ ಹಚ್ಚಿದ ಕೀರ್ತಿಗೆ ಪಾತ್ರರಾದ ಅವರಿಗೆ ಆ ದೇವರು ಖಂಡಿತ ಒಳ್ಳೆಯದನ್ನು ಮಾಡುತ್ತಾನೆ ಪಾರ್ವತಿ. ಅಷ್ಟೇ ಅಲ್ಲ, ಭೂಮಿಗೆ ಬಿದ್ದ ಬೀಜ ಎದೆ ಒಳಗೆ ಬಿದ್ದ ಅಕ್ಷರ ಒಂದಲ್ಲ ಒಂದು ದಿನ ಫಲ ಕೊಟ್ಟೇ ಕೊಡುತ್ತದೆ ಅಂತ
ಶುಭ ನುಡಿಯನ್ನು ನುಡಿದಾಗೆ ಅವರಿಬ್ಬರು ಯಶಸ್ವಿ ಮೆಟ್ಟಿಲೇರುವುದರಲ್ಲಿ ಯಾವ ಸಂದೇಹವೂ ಇಲ್ಲ ಪಾರ್ವತಿ. ನಮ್ಮ ಬಾಳು ಬಂಗಾರಮಯವಾಗುತ್ತದೆ ಅಂತ ಶುಭ ನುಡಿಯನ್ನು ನುಡಿದಾಗಿದೆ. ಅಣ್ಣ ಅಣ್ಣ, ಈ ಮನೆತನದ ಸಂಸಾರದ ಭಾರವನ್ನು ಹೇಗೆ ಸಾಗಿಸಬೇಕು, ನಮ್ಮ ಮನೆಯ ಕೀರ್ತಿಯನ್ನು ಹೇಗೆ ಮುಂದುವರಿಸಿಕೊಂಡು ಹೋಗಬೇಕೆಂಬ ವಿಚಾರ ಮಾಡುವಾಗಿದೆಯಲ್ಲ ಅತ್ತಿಗೆ ಜೊತೆ. ನಿಮ್ಮ ವಿಚಾರವನ್ನೇ ಮಾಡುತ್ತಿದ್ದೇವಪ್ಪ. ಬಡತನದ ಬೇಗೆಯಲ್ಲಿ ಬೆಂದು 4 ಅಕ್ಷರ ವಿದ್ಯಾ ಸಂಪಾದನೆ ಮಾಡಿದ ನಿನಗೂ ಮತ್ತು ಉನ್ನತ ಹುದ್ದೆಯನ್ನು ಗಿಟ್ಟಿಸಿಕೊಳ್ಳಬೇಕೆಂದು ಹಗಲಿರುಳು ಶ್ರಮಿಸುತ್ತಿರುವ ಶ್ರಮಜೀವಿ ವಸಂತನಿಗೂ ಸರ್ಕಾರಿ ನೌಕರಿ ಒದಗಿ ಬರಬೇಕೆಂದು ಕಂಡ ದೇವರಿಗೆ ಕೈ ಮುಗಿದು ಬೇಡಿಕೊಳ್ಳುತ್ತಿದ್ದೇವಪ್ಪ ರಾಯಣ್ಣ. ಅಣ್ಣ, ನಮ್ಮನ್ನು ನಂಬಿದ ಆ ದೇವರು ಯಾವತ್ತೂ ಕೈ ಬಿಡುವುದಿಲ್ಲ ಅಣ್ಣ, ಯಾವತ್ತೂ ಕೈ ಬಿಡುವುದಿಲ್ಲ. ನಾನು ಸರ್ಕಾರಿ ನೌಕರಿಯನ್ನು ಪಡೆಯಲು ಶಕ್ತಿ ಮೀರಿ ಪ್ರಯತ್ನ ಮಾಡುತ್ತೇನೆ ಅಣ್ಣ, ಚಿಂತಿಸಬೇಡಿ. ಅಪ್ಪ, ನನ್ನ ಮಗ ಸರ್ಕಾರದ ನೌಕರಿಯನ್ನು ಪಡೆಯಬೇಕು, ಸರ್ಕಾರದ ಅತ್ಯುನ್ನತ ಹುದ್ದೆಯಲ್ಲಿ ಮೆರೆಯಬೇಕು. ಅದನ್ನು ನಾನು ಕಣ್ತುಂಬ ನೋಡಿ ಸಂತೋಷದ ಸಾಗರದಲ್ಲಿ ತೇಲಾಡಬೇಕೆಂಬ ನಿಮ್ಮ ಕನಸನ್ನು ನನಸು ಮಾಡದೆ ಬಿಡಲಾರನು ಈ ನಿಮ್ಮ ಸುಪುತ್ರ. ಅಪ್ಪ, ಒಂದು ವೇಳೆ ನನಗೆ ಸರ್ಕಾರಿ ನೌಕರಿ ಬಾರದೇ ಇದ್ದರೆ ಸಂಕೋಚ ಪಟ್ಟುಕೊಳ್ಳದೆ ನಿಮ್ಮ ಹೆಗಲಿಗೆ ಹೆಗಲು ಕೊಟ್ಟು ಈ ಭೂಮಿ ತಾಯಿಯ ಸೇವಕನಾಗಿ ಬಾಳುತ್ತೀರಪ್ಪ. ಶಾಭಾಷ್ ಮಗನೇ, ಶಾಭಾಷ್. ನೀನು ನನ್ನ ಮಗನಾಗಿದ್ದಕ್ಕೆ ನನ್ನ ಜನ್ಮ ಸಾರ್ಥಕವಾಯಿತು ಕಂದ. ಈ ನನ್ನ ಜನ್ಮ ಸಾರ್ಥಕವಾಯಿತು ಕಂದ. ಇಷ್ಟು ವಿದ್ಯಾಭ್ಯಾಸ ಮಾಡಿದ ನೀನು ಮುಂದೆ ನೌಕರಿ ಸಿಗದೆ ಹೋದಾಗ ಏನು ಧೃತಿಗೆಡದೆ ಈ ಭೂಮಿಯಲ್ಲಿ ವ್ಯವಸಾಯ ಮಾಡುತ್ತೇನೆಂದು ಹೇಳಿದೆಯಲ್ಲ, ಈ ನಿನ್ನ ಧೈರ್ಯವನ್ನು ನೋಡಿ ನನ್ನ ಎದೆ ಜುಮ್ಮೆಂದಿತು. ಅಮ್ಮ, ಸರ್ಕಾರ ಎಷ್ಟು ಜನರಿಗೆ ನೌಕರಿ ಕೊಡ್ತದಮ್ಮ. ನೌಕರಿಯನ್ನೇ ನೆಚ್ಚಿ ಕಂಗೆಟ್ಟು ಕುಳಿತರೆ, ನೌಕರಿ ಬಾರದಿದ್ದರೆ ಮನುಷ್ಯನ ಜೀವನದ ಗತಿ ಏನಾಗುತ್ತದಮ್ಮ. ಅಮ್ಮ, ವಿದ್ಯೆ ಬಾಳಿನ ಬೆಳಕು ಎಂದು ಬಲ್ಲವರು ಹೇಳಿದ್ದಾರೆ. ಪ್ರತಿಯೊಬ್ಬ ಮಾನವನು ವಿದ್ಯೆಯನ್ನು ಕಲಿಯಲೇಬೇಕು. ವಿದ್ಯೆ ಇಲ್ಲದವನ ಬಾಳು ಹದ್ದಿಗಿಂತಲೂ ಕಡೆ. ನೌಕರಿ ಬರಲೆಂದೇ ವಿದ್ಯೆಯನ್ನು ಕಲಿಯಬಾರದು. ಮನುಷ್ಯ ಜೀವನದಲ್ಲಿ ವಿದ್ಯೆಯಿಂದಲೇ ಮುಂದೆ ಬರಬೇಕೆಂದು ಎಲ್ಲೂ ಹೇಳಿಲ್ಲ. ವಿವೇಕದಿಂದಲೂ ಮುಂದೆ ಬರುವುದಮ್ಮ. ವಸಂತ, ನೀನಾಡುವ ಪ್ರತಿಯೊಂದು ಮಾತುಗಳನ್ನು ಕೇಳಿದಿ. ನಾನು ಕಂಡ ಕನಸು ನನಸಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲಪ್ಪ. ನೀವು ನಮ್ಮ ಬಾಳಿನ 2 ಕಣ್ಣುಗಳಿದ್ದಂತೆ ವಸಂತ. ಮನುಷ್ಯ ಶಿಕ್ಷಣ ಕಲಿತ ಮೇಲೆ ಸರ್ಕಾರಿ ನೌಕರಿಗಾಗಿ ಅಲಿದಾಡುವುದು ಸಹಜ. ಆದರೆ ನೌಕರಿ ಬಾರದಿದ್ದ ಜೀವನದಲ್ಲಿ ಯಕುಂಶವಂದಿ ನಿರುದ್ಯೋಗಿ ಆಗಬಾರದಂತ ನೀವು ಆಡಿದ ಕೆಚ್ಚದ ಬಿಚ್ಚು ನುಡಿಗಳನ್ನು ಕೇಳಿ ನನಗೆ ತಪ್ಪ. ನೌಕರಿಗಾಗಿ ಪ್ರಯತ್ನ ಮಾಡುವುದು ನಿಮ್ಮ ಕೆಲಸ, ಅದಕ್ಕೆ ಫಲ ಕೊಡುವುದು ಆ ದೇವರ ಕೆಲಸಪ್ಪ ರಾಯಣ್ಣ. ಅಣ್ಣ, ಬೆಂಗಳೂರಿನ ಯಲಹಂಕದಲ್ಲಿ 2 ದಿನಗಳಲ್ಲಿ ಮಿಲಿಟರಿ ಭರ್ತಿ ಇರುತ್ತೇವೆ ಎಂದು ನನ್ನ ಆಪ್ತ ಮಿತ್ರ ಮೊಬೈಲ್ ಮೂಲಕ ಸಂದೇಶ ಕಳಿಸಿದ್ದಾನೆ. ನಾಳೆನೇ ನಾ ಬೆಂಗಳೂರಿಗೆ ಹೋಗಬೇಕಾಗಿದೆ. ಹೋಗಲು ಅನುಮತಿ ಕೊಟ್ಟು ಆಶೀರ್ವಾದ ಮಾಡಣ್ಣ. ಎದ್ದೇಳು ವಸಂತ, ಎದ್ದೇಳು. ಯಶಸ್ವಿ ಬುದ್ಧಿ ನಿನ್ನನ್ನು ಕೈ ಮಾಡಿ ಕರೆಯುತ್ತಿದೆ. ಸರ್ಕಾರ ಸೇವೆ ಮಾಡುವ ಭಾಗ್ಯ ನಿನ್ನದಾಗಲಿ ಸಹೋದರ. ಧಾರಾಳವಾಗಿ ಬೆಂಗಳೂರಿಗೆ ಹೋಗಿ ಬಾ ಸಹೋದರ. ಅಪ್ಪ, ನಾಳೆ ನಾನು ಕೂಡ ಹುಬ್ಬಳ್ಳಿಗೆ ಹೋಗಬೇಕಾದ ಪ್ರಸಂಗ ಬಂದಿದೆ. ಸರ್ಕಲ್ ಇನ್ಸ್ಪೆಕ್ಟರ್ ಹುದ್ದೆಯ ಪರೀಕ್ಷೆಯ ದಿನಾಂಕ ನಿಗದಿಯಾಗಿದೆ ಎಂದು ನನಗೂ ಮೊಬೈಲ್ನಲ್ಲಿ ಸಂದೇಶ ಬಂದಿದೆಪ್ಪ. ಅಪ್ಪ, ಇಂದು ಸಂಜೆ ನಾನು ಹುಬ್ಬಳ್ಳಿಗೆ ಹೋಗಲೇಬೇಕಾಗಿದೆ. ನನಗೂ ಅನುಮತಿ ಕೊಟ್ಟು ಆಶೀರ್ವಾದ ಮಾಡಿಯಪ್ಪ. ಎದ್ದೇಳು ವಸಂತ, ಎದ್ದೇಳು. ನಿನಗೂ ಮತ್ತು ನಿನ್ನ ಚಿಕ್ಕಪ್ಪನಿಗೂ ಏಕಕಾಲಕ್ಕೆ ಆ ದೇವರು ಖಂಡಿತ ಒಳ್ಳೆಯದನ್ನು ಮಾಡುವ ಸಮಯ ಸಮೀಪಕ್ಕೆ ಬರುತ್ತಿದೆ. ನಿಮ್ಮ ಇಚ್ಛೆಯಿಂದಲೇ ನಮ್ಮೆಲ್ಲ ಕಾರ್ಯಗಳು ಕೈಗೂಡಲೆಂದು ಆ ಭಗವಂತನಲ್ಲಿ ಬೇಡಿಕೊಳ್ಳುತ್ತೇನಪ್ಪ, ಬೇಡಿಕೊಳ್ಳುತ್ತೇನೆ. ಹೈಟೆಕ್ ನಗರಗಳಿಗೆ ವಿದ್ಯಾಭ್ಯಾಸಕ್ಕಾಗಿ ಹೊರಡುವ ನಿಮಗೆ ಈ ಸಂತೋಷದ ಸಮಯದಲ್ಲಿ ಒಂದು ಇಂಪಾದ ಹಾಡನ್ನು ಹೇಳೋಣ ಬನ್ನಿ.
ಕಸಕಸಿ ಪಾಯಸ ಎಂದರೆ ನನಗೂ ತುಂಬಾ ಇಷ್ಟ. ಬನ್ನಿ ಬೇಗನೆ ಹೋಗೋಣ. ಆಯ್ತು ಕಂದ, ನಾನು ಕರೆಯುವುದ್ರೊಳಗೆ ನೀನು ಬಂದ್ಬಿಟ್ಟಿಯಲ್ಲ, ಅಷ್ಟೇ ಸಾಕು, ಬಾ. ಓಣ್ಯಾಗ ಕೂಡಿದ ಪ್ರೀತಿ ಕನಸ್ಯಾಗ ಬಂದ ಕಾಣತಿ. ಓಣ್ಯಾಗ ಕೂಡಿದ ಪ್ರೀತಿ ಕನಸ್ಯಾಗ ಬಂದ ಕಾಣತಿ. ನಡೆದೈತಿ ನಮ್ಮೂರ ಜಾತಿ, ಹಸಿರು ಬಳಿ ಕೊಡತೇನ ಬಾರ ಗೆಳತಿ. ನಡೆದೈತಿ ನಮ್ಮೂರ ಜಾತಿ, ಹಸಿರು ಬಳಿ ಕೊಡತೇನ ಬಾರ ಗೆಳತಿ. ಮಲ್ಲಿಗೆ ಹೂವು, ಜಾಜಿ ಮಲ್ಲಿಗೆ, ದುಂಡು ಮಲ್ಲಿಗೆ, ಮೈಸೂರು ಮಲ್ಲಿಗೆ ಹೂ ತಂದನ್ರಿ. ತಗೊಳ್ಳೋರ್ ಪಟ್ನ ಬರ್ರಿ, ಸಟ್ನ ಕೊಟ್ಬಿಡ್ತಾನೆ. ಮೊದಲು ನಮ್ಮ ಹೂವಿನ ವ್ಯಾಪಾರ ಭಾಳ ಚಲೋ ಐತ್ರಿ. ಇತ್ತಿತ್ತಾಗ ನಮ್ಮ ಪುಗ್ಸೆಟ್ಟಿ ಗಿರಾಕಿ ಹೆಚ್ಚಾಗಿ ನನಗೂ ಸಿಡಿಸಿಬಿಟ್ಟವ್ರಿ. ಅವ್ರ ಸಮಾಧಾನ ಪಡಿಸದ ದೊಡ್ಡ ಕೆಲಸ ಆಗ್ಬಿಟ್ಟೈತಿ. ಇವತ್ತೇನಾರ ಮೋಡಿ ಮಾಡಿ ಬುಟ್ಟ್ಯಾಗ ಹಾಕ್ಯಾಕ ಹಂಗಂಗ ಪಾರಿ ಈ ಕಡೆನ ಬರಾಕ್ ಕುಂತಾಳ. ಬರ್ಲಿ ಬರ್ಲಿ ಬರ್ಲಿ. ಬಾರ ಹುಡುಗಿ ಒಡವಿ ಬಸೂರ್ ನೋಡಕ, ಬೆಳ್ಳಟ್ಟಿ ಲಾಡ್ಜ್ನ್ಯಾಗ ವಸ್ತಿ ಮಾಡಕ. ಬಾರ ಹುಡುಗಿ ಒಡವಿ ಬಸೂರ್ ನೋಡಕ, ಬೆಳ್ಳಟ್ಟಿ ಲಾಡ್ಜ್ನ್ಯಾಗ ವಸ್ತಿ ಮಾಡಕ. ಸೀರೆ ಉಟ್ಟೆ ನನ್ನ ಮೈಯೋ ಕೆಳಕೋತೈತಿ, ಕುಡಿ ಹಾಕ್ರೆ ನಿನ್ನ ಹೋರಿ ಹಾಯತ್ತೈತಿ. ಸೀರೆ ಉಟ್ಟೆ ನನ್ನ ಮೈಯೋ ಕೆಳಕೋತೈತಿ, ಕುಡಿ ಹಾಕ್ರೆ ನಿನ್ನ ಹೋರಿ ಹಾಯತ್ತೈತಿ. ಹೆಂಗ ಮಾಡಿ ನಾವ ನೀನು ನನ್ನ ಜೀವ, ಹೆಂಗ ಮಾಡಿ ನಾವ ನೀನು ನನ್ನ ಜೀವ. ನಡಿ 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 ಹೋರಿ ಮಾಡಿ ಬರೋಣ. ಸೀರೆ ಉಟ್ಟೆ ನನ್ನ ಮೈಯೋ ಕೆಳಕೋತೈತಿ, ಕುಡಿ ಹಾಕ್ರೆ ನಿನ್ನ ಹೋರಿ ಹಾಯತ್ತೈತಿ. ಮಾತು ಚಲೋ ಹಚ್ಕೊಂಡ್ಬಿಡು, ಟೈಮ್ ಉಳಿದಿಲ್ಲ. ಹೌದನ? ಏ ಪಾಂಡುಮಾವ, ಹೇಳ. ಅಲ್ಲೋ ಪಾಂಡುಮಾವ, ನೀನ್ ಹೂವಿನ ವ್ಯಾಪಾರ ಹೆಂಗ್ ನಡೆದತ್ತಪ್ಪ? ಭರ್ಜರಿಯಾಗಿ ನಡೆದತ್ತೇನ? ಅಲ್ಲ, ಅವತ್ತೆ ಟಾಟಾ ಮಾಡಿ ಹೋದವನ ಇವತ್ತ ನೋಡ್ ನೀ ನನ್ನ ಭೇಟಿ ಆಡಿದ್ದಿ. ಯಾಕೋ ಏನೋ ನೀ ಅವತ್ತಿನ ನೋಡಿ ಹೋದಾಗಿಂದ ನಮಗೊಂದು ನಮೂನಿ ಹುಚ್ಚಿ ಹಿಡ್ದಂಗ ಆಗ್ಬಿಟ್ಟೆ ನೋಡು. ಪಾರಿ, ನನಗಂತೂ ಕುಂತ್ರು ನಿಂದ ನೆನಪು, ನಿಂತ್ರು ನಿಂದ ನೆನಪು, ಮ್ಯಾಲೆ ಮಲ್ಕೊಂಡ್ರು ನಿಂದ ನೆನಪು. ನಾ ಮಲ್ಕೊಂಡಾಗ ನನ್ನ ಕನಸಿನ ನೀ ಬಂದು 10 ಸಾರಿ ಮುತ್ತಿಟ್ಟು ಪ್ರಸಂಗ ನೆನಪಿ ಬಂತಂದ್ರ ನನಗೆ ಪ್ರೇಮ ಜ್ವರನ ಬಂದ್ಬಿಡ್ತಾವ. ಪಾರಿ, ಪ್ರೇಮ ಜ್ವರನ ಬಂದ್ಬಿಡ್ತಾವ. ಎಂದಿನಿಂದ ನಿನ್ ಪುಗ್ಸೆಟ್ಟಿ ಹೂ ಕೊಟ್ಟೇನಿ, ಅಂದಿನಿಂದ ನನ್ನ ಹೂವಿನ ವ್ಯಾಪಾರ ಭರ್ಜರಿ ಆಗ್ತೈತಿ. ವ್ಯಾಪಾರಿ ಭರ್ಜರಿ ಆಗ್ತೈತಿ. ಅಲ್ಲ ಪಾಂಡುಮಾವ, ನಾನು ಹೂ ಕಟ್ಟಾಗಿಂದ ನನ್ನ ವ್ಯಾಪಾರ ಭರ್ಜರಿಯಾಗಿ ನಡೆದತಿ ಅಂದ್ರ ನನ್ನ ಕೈ ಗುಣ ಎಂಥಾತಿರ್ಬೇಕು, ಮತ್ತ ನಾನು ಬೋಣಿಗೆ ಹೆಂಗಿರ್ಬೇಕು, ಮತ್ತ ನಾನು ಹೂ ತಗೊಂಡಿರೋ ಆ ಗಳಿಗೆ ಎಂತ ಶುಭ ಗಳಿಗೆ ಇರಬೇಕು ಮಾವ. ಪಾರಿ, ನೀವು ಹೂ ತಗೊಂಡ್ ಗಳಿಗೆ ಅದ ಅಂತಿಂತ ಗಳಿಗೆ ಅಲ್ಲ, ಅಮೃತ ಗಳಿಗೆ ಇದ್ದಂಗ ಕಾಣ್ತೈತಿ. ಅದಕ್ಕ ನನ್ನ ಹೂವಿನ ವ್ಯಾಪಾರ ಭರ್ಜರಿ ಆಗ್ತೈತಿ. ಇಂಥ ಶುಭ ಗಳಿಗೆಯಲ್ಲಿ ನಿನ್ನ ಸುಮಧುರ ಕಂಠದಿಂದ ಹೊರ ಬರಲಿ ಒಂದು ಸುಮಧುರ ಗಾಯನ. ಹೌದಾ? ಹಂಗ ಮಾಡಂಗ್ ನಡಿ. ಮನಸ್ಸಿನದೆ ಮಾಡುವುದ
ಹುಡುಗಾಟದ ಪ್ರೀತಿಯಲ್ಲ ಮನವರು ಕೂಡಿದರೆ ಹಡೆದವರು ಬೇಕಿಲ್ಲ ಮುದ್ದು ಮುಖದ ಹುಡುಗಿ ಎನಸನ ನಿನ್ನ ನಡಿಗೆ ಮುದ್ದು ಮುಖದ ಹುಡುಗಿ ಎನಸನ ನಿನ್ನ ನಡಿಗೆ ಮದುವೆಯಾಗಲೆಂದು ಬಂದರೆ ನಿನ್ನ ನಾನು ನಿನ್ನ ಜೊತೆಯಾಗೋಣ ನಿನ್ನ ನಾನು ನಿನ್ನ ಜೊತೆಯಾಗೋಣ ಮುದ್ದು ಮುಖದ ಹುಡುಗಿ ಎನಸನ ನಿನ್ನ ನಡಿಗೆ ಮುದ್ದು ಮುಖದ ಹುಡುಗಿ ಎನಸನ ನಿನ್ನ ನಡಿಗೆ ಮದುವೆಯಾಗಲೆಂದು ಬಂದರೆ ನಿನ್ನ ನಾನು ನಿನ್ನ ಜೊತೆಯಾಗೋಣ ನಿನ್ನ ನಾನು ನಿನ್ನ ಜೊತೆಯಾಗೋಣ ಹದಿನಾರರ ವಯಸ್ಸು ನೋಡಲು ಸೊಗಸು ಹದಿನಾರರ ವಯಸ್ಸು ನೋಡಲು ಸೊಗಸು ನಿನ್ನ ನಾನು ನೀನು ಸೇರಿದಂತೆ ನಾನು ನೀನು ಸೇರಿದಂತೆ ಕೊಡಬೇಡ ಹುಡುಗಿ ಕಾಟ ನಿಂದೈತಿ ಸಣ್ಣ ಸಾಟ ಕೊಡಬೇಡ ಹುಡುಗಿ ಕಾಟ ನಿಂದೈತಿ ಸಣ್ಣ ಸಾಟ ಬಿಡಲೇ ನನ್ನ ಊಟ ಸರಸ ನಿನ್ನ ಗೇಟ ಹುಡುಗಿ ಇಡಲೇ ನನ್ನ ಗೋಟ. ಸರಸ ನಿನ್ನ ಗೇಟ ಹುಡುಗಿ ಇಡಲೇ ನನ್ನ ಗೋಟ. ಲೇ ಪಾಂಡ್ಯ ನಾ ಕಣ್ಣಿಟ್ಟ ಹೆಣ್ಣಿನ ಕೈಯ ಹಿಡ್ದ ಮಿಲಕಾಕತ್ತಿಯಲ್ಲ ಮಗನ ಈ ಸರಸ ಮಾಡ್ತಾರ ಈ ಹುಡುಗಿ ಕುಟಗ ಇನ್ನ ಸರಸ ಸುಮ್ನಾತಂದ್ರಷ್ಟ ಸರಿ ಇಲ್ಲ ಅಂದ್ರ ಈ ಗುಂಡ ವಿರ್ಸಕ್ ಇವಾಗ ಹುಷಾರ್ಲೇ ಮಗನ ಪಾಂಡ್ಯ ಗೌಡ್ರು ಹೋಮ್ ಡಾಕ್ಟರ್ ಅಂತಂದ ಸ್ವಾಕಿನಿಂದ ಹುಬ್ಬೇರಿಸಿ ಬಾಯಿಗೆ ಬಂದಂಗ ಬಗಳ್ಬೇಡ್ಲಿ ಗುಂಡ್ಯ ನೀ ತಿಳ್ಕೊಂಡಂಗ ಈ ಪಾರಿಗೆ ನನ್ನ ಪರಿಚಯ ಹೊಸದೇನಲ್ಲ ನಾವಿಬ್ರು ಚಿಕ್ಕಂದಿನಿಂದ ನಾವು ಕೂಡಿ ಆಡಿ ಬೆಳೆದವ್ರು ನಾವು ಮನ್ಸಾರೆ ಮೆಚ್ಚಿ ಮದುವೆ ಮಾಡಿಕೊಂಡು ಈ ಭೂಮಿ ಮೇಲಿನ ಸ್ವರ್ಗ ಅಂದ ಪ್ರಖ್ಯಾತಿ ಪಡೆದ ಜಮ್ಮು ಕಾಶ್ಮೀರ ಸುಂದರ ತಾಣದಲ್ಲಿ ಹೋಗಿ ಹನಿಮೂನ್ ಮುಗಿಸ್ಕೊಂಬರ್ಬೇಕಂತ ಪ್ಲಾನ್ ಹಾಕೇಲಿ ಗುಂಡ್ಯ ಇವಳನ್ನ ಮರ್ತ್ ಬಿಡ ಮಗನ ಮತ್ತೆ ಪರ್ವತನ ಸಿಗ್ಲಿಲ್ಲ ಮಗನ ನಿನಗ. ಜಮ್ಮು ಕಾಶ್ಮೀರಕ್ಕ ಹೋಗ್ಬೇಕತ್ತನ ಇಚ್ಚಾಕ್ ನೋಡ್ರಿ ಬ್ಯಾಕಿಂಗ್ ಗುಡ್ಡ ಐತಿ ಹಚ್ಚಕ್ ಹನುಮನ್ ಗುಡ್ಡ ಐತಿ ಅದನ್ನ ಬಿಟ್ಟು ನೋಡವ್ವ. ಜಮ್ಮು ಕಾಶ್ಮೀರಕ್ಕೆ ಹೋಗ್ಯಾನಂತಿ ಮಗ ಅಲ್ಲಿ ಅಲ್ಲೇ ಕೇಳತ್ತ ಮಗ ಬ್ಯಾರ್ಲಿ. ಪಾಂಡ್ಯ ಅಮರೇಗೌಡ್ರ ಅಡ್ಗಿ ಮನಿ ಹುಡುಗಿ ಅದ ಈ ಪಾರಿಯನ್ನ ಅಷ್ಟು ಸುಲಭವಾಗಿ ಮರೆಯೋದೇನು ಇದನ್ಲೇ ಗೌಡ್ರ ಮನ್ಯಾಗ ನಾ ಡಾಕ್ಟರ್ ಅಂತ ಸೆಲೆಕ್ಟ್ ಆಗಿಂದ ಪಾರಿ ನನಗ ತಕ್ಕ ಜೋಡಿ ಅಂತ ಯಾವತ್ತೋ ನಿರ್ಧಾರ ಮಾಡಿ ಹಳೆ ದಂಡ್ಯಾಗ ಗುಬ್ಬಿಗೂಡು ಕಟ್ಟಿ ಚೆನ್ನಾಗಿ ಆಟ ಆಡಿವಿ ಇನ್ನೇನ ಮದ್ವಿ ಮಾಡ್ಕೊಳ್ಳೋದಷ್ಟ ಬಾಕಿ ಉಳಿಸಿವ್ ನೋಡ್ಲಿ ಪಾಂಡ್ಯ ಇವತ್ತಿಂದ ಈ ಪಾರಿ ನನಗ ಹೆಂಡತಿ ಸಮಾನ ನಿನಗ ತಂಗಿ ಸಮಾನ್ಲೇ ಹೌದಾ ನಮ್ಮ ಮಾವ ಬರ್ಲಿ ತಡಿ ಅವನ ಹೇಳ್ತಾನೆ ಯಾವ್ದು ಕಾಲ ಸುದ್ದಿಲ್ಲಲೇ ನಿಮ್ಮ ಅವಂದ ಏ ನೀ ಇಬ್ರು ಯಾಕೆ ಹಂಗ್ ಬಡ್ದಾಡ್ತಿ ನೋಡ್ರಿ ಒಂದ್ ಕೆಲ್ಸ ಮಾಡೋನು ನನ್ನ ಮದುವೆ ಮಾಡ್ಕೋ ನೀನ್ ಬಡ್ದಾಡೋದು ಬೇಡ ಅವ್ನು ಬಡಿಯೋದು ಬೇಡ ಅದಕ್ಕೆ ನಾವು 3 ಜನ ಒಳ್ಳೆ ಸ್ನೇಹಿತರಾಗಿದ್ ಬಿಡೋಣ ಕಾಲ ಕೂಡಿ ಬಂದಾಗ ಯಾರ್ ಮದುವೆ ಮಾಡ್ಕೋಬೇಕು ಅಂತ ವಿಚಾರ ಮಾಡದಾಕ ಅಲ್ಲಿವರೆಗೂ 3 ಜನ ಜಾಲಿಯಾಗಿದ್ ಬಿಡೋಣ ಏನಂತೀರಿ ಮೂತಿನ ಅಂತ ಮಾತು ಹೇಳಿದ್ವಿ ಪರಕ ನಿನ್ನ ಮೂತಿನ ಅಂತ ನೀತಿ ಮಾತಿಗೆ ದೊಡ್ಡ ಮಂದಿ ಅಲ್ವಾ ಇದು ನೀನು ಇವರ ಜೊತೆ ಒಳ್ಳೆ ಸ್ನೇಹ ಬೆಳೆಸಿದ್ರ ಮೊದಲ ಕಳ್ಳಿ ಸಾಲ ಹುಟ್ಟಿದ ಮಕ್ಕಳು ಇವ್ರು
ನಾ ಇಷ್ಟೈತಿ ಬೆಳಸವ್ರ ಇವ್ರ ಅದಕ್ಕೆ ನೀನು ಇವ್ರ ಸವಾಸ ಬಿಟ್ಟು ಬಿಡ. ನಾನು ನಿನಗೊಬ್ಬ ಚಕಮಿಕಿ ಕಲ್ಲಿನ ಹುಡುಗ ನೋಡಿ ನಾ ಮಾಡ್ತೀನಿ ನಿನ್ನ ಮದುವೆ ಬಿಟ್ಟು ಬಿಡ ಇವ್ರ ಗಡಿವೆ. ಏ ಪರಮೇಶಿ ಮಾವ, ಹೆಣ್ಣು ಕೊಟ್ಟು ಮಾವ ಕಣ್ಣು ಕೊಟ್ಟು ದೇವ್ರಂತಾರ. ನಾನು ಅದ್ರಾಗ ಬಾಳ ಬಾಳ ಅಂದ್ರ ಬಾಳ ಒಳ್ಳೆ ಹುಡುಗದೀನಿ. ಮೇಲಾಗೆ ಅಮರೇಗೌಡ್ರು ಹೋಮ್ ಡಾಕ್ಟ್ರ. ನಿನ್ನ ಮಗಳು ಕೂಡ ಅಮರೇಗೌಡ್ರು ಅಡಿಗೆ ಮನಿ ಕೆಲಸದವಳ. ಇಬ್ರು ಕೋಡಿ ಒಂದ ಮನೆಗ ಕೆಲಸ ಮಾಡೋರು ಮಾವ ನಾವ. ನಾನ ಈ ಪಾರಿಗೆ ತಕ್ಕ ಜೋಡಿದೀನಿ. ನಿನ್ನ ಮಗ ಕೂಡ ನಾನು ಅಂದ್ರ ಈ ಭೂಮಿ ಮೇಲೆ ಬದುಕಿರುವುದೇ ನಿನಗಾಗಿ ಅಂತ ಬೆಟ್ಟದಷ್ಟು ಪ್ರೀತಿನ ಇಟ್ಕೊಂಡಳ. ಏ ಮಾವ, ಪಂಚ ನದಿಗಳು ತುಂಬಿ ಉಕ್ಕೇರಿ ಹರಿದಂತೆ ನಿನ್ನ ಮಗಳ ಮೇಲೆ ಉಕ್ಕಿ ಹರಿತಿದೆ ಈ ಪ್ರೀತಿ ಮನಸ್ಸು ಮಾವ. ನಾ ಹೇಳಿ ಕೇಳಿ ಹೂವಿನ ವ್ಯಾಪಾರಿ ಅದೇನಿ. ಹೆಣ್ಣಿನ ಮನಸ್ಸು ಕುಸುಮಗಿಂತ ಕೋಮಲ ಅಂತ ತಿಳ್ಕೊಂಡು ಜೀವನ ಸಾಕ್ಸಾಗೋದೇನಿ. ನಿನ್ನ ಮಗಳಿಗೆ ಏನು ಒಂದು ಗುಲ್ಗಂಜಿ ಕಮ್ಮಿ ಆಗ್ದಂಗ ಮಾರಾಣಿ ಹಂಗ ನೋಡ್ಕಂತೀನೋ ಮಾವ. ಈ ಬಾರಿ ನನ್ ಜೀವನ ಸಂಗಾತಿಯಾಗಿ ಬರಲು ಒಪ್ಪಿಗೆ ಕೊಟ್ಬಿಡೋ ಮಾವ. ನಿನ್ನ ಮಗಳ ಬದುಕು ಬಂಗಾರ ಆಕೈತಿ. ಮಕ್ಕಳ್ರಿ, ನನ್ನ ಮಗಳು ಬಾಳ ಬಂಗಾರ ಮಾಡಿ ಅವಳಿಗೆ ಶೃಂಗಾರ ಸೀರೆ ಉಡಿಸಿ ಕಾರನ್ಯಾಗ ಮೆರ್ಸ ಅಂತ ವರನ್ ನೋಡಿ ಮದುವೆ ಮಾಡೋಣ ಅಂತ ನಮ್ಮ ಅಮರೇಗೌಡ್ರ ನನಗ ಸಾರಿ ಸಾರಿ ಹೇಳ್ಯಾರ. ಅಂದಂಗ ನೀವ್ಯಾರ್ಲಿ ಬದ್ಮಾಸ್ರ ನನ್ನ ಮಗಳು ಬಾಳ ಬಂಗಾರ ಮಾಡಕ ನೀವಿಬ್ರು ಕೂಡಿ ನನಗ ಬುಡ್ಬುಡಿಕ್ಯಾರ ಆಟ ಹಚ್ಚಿರೇನ್ರಲೇ ಬಾಂಡ್ರ. ಯಪ್ಪ ಯಪ್ಪ ಯಪ್ಪ, ಅಲ್ಲೋ ಯಪ್ಪ, ನೀವ್ ಇನ್ನೂ ಸೇರಿ ಇವ್ರಿಬ್ಬರಿಗೂ ಒಂದ್ ಗತಿ ಕಾಣಿಸ್ತಿ ಅಂದ್ರ ಮತ್ ನೀ ನನಗ್ ಸಿಂಗಾರದ ಸೀರೆ ಉಡಿಸಿ ಕಾರ್ನ್ಯಾಗ ಕುಂಡ್ರಿಸಿ ಮೆರವಣಿಗೆ ಮಾಡೋ ಗಂಡ ಸಿಕ್ಕವರೆಗೂ ನನ್ನ ಗತಿ ಏನಾಗ್ಬೇಕು ಯಪ್ಪ? ಹೇಳವ್ವ, ಮರಿಬೇಡು ನನ್ನ ಮದ್ವೆನ ನೆನಪಿಟ್ಗಳು ನನ್ನ ಹೊಡೆದಪ್ಪ. ಏನ್ ತಂಗಿ ಪರವ, ನನ್ನ ಕಣ್ಣು ಮುಂದೆ ಕಾಡೋ ಪ್ರಶ್ನೆ ಅಂದ್ರ ನಿನ್ನ ಮದುವೆ ಮಾಡೋ ವಿಚಾರ ಒಂದ. ಇನ್ನು 3 ದಿನದಾಗ ನಿನ್ನ ಕಣ್ಣು ಮುಂದ ಒಬ್ಬ ಸುಂದರ ಸುಕುಮಾರ್ ಅಂತಂದು ನಿಲ್ಲಿಸ್ಲಿಲ್ಲ ಅಂದ್ರ ನನ್ನ ಹೆಸರು ಅಪ್ಪಟ ಪ್ಲಾನರ್ ಪರಮೇಶನ ಅಲ್ಲ ತಂಗಿ. ಅಮರೇಗೌಡ್ರು ನನಗ ಪ್ಯಾಟಿಗೆ ಹೋಗಿ ಹಣ ಉಸ್ಲಿ ಮಾಡ್ಕೊಂಡು ಬಾ ಅಂತ ಹೇಳ್ಯಾರ. ನೀನ್ ಇವ್ರ ಸವಾಸ ಬಿಟ್ಟು ನಿನ್ನ ಪಾಡಿಗೆ ನೀನು ಯಾಕಿಂದ ಮಣಿ ಕಡೆ ನಡೆಯವಾ ನಡೆಯ. ಯಪ್ಪ, ನೀ ಮದ್ವೆ ಮಾಡ್ತೀನಿ ಅಂತ ಈ ಮದ್ವೆ ಎಂಬ 3 ಅಕ್ಷರ ಕೇಳಿ ಕೇಳಿ ನನಗಂತೂ ಹುಚ್ಚು ಹಿಡ್ದಂಗ ಹೋಗೈತೋ ಯಪ್ಪ. ಅದಕ್ಕೆ ಈಗ ನೀ ಯಾ ಗಂಡಂತ ನನ್ನ ಮುಂದೆ ನಿಲ್ಲಿಸಿ ಕಟ್ಕೋರವ್ವ ಮಗಳ ಅಂದ್ರ ಕಣ್ಣು ಮುಚ್ಕೊಂಡು ಅವನ್ನೇ ಮದುವೆ ಹಾಕೊಡ್ತೀನೋ ಯಪ್ಪ. ನೋಡ ಒಟ್ನ ನಾನು ಇವತ್ತಿಂದ ಇವ್ರಿಬ್ರು ಸವಸ ಬಿಟ್ಬಿಟ್ನಿ. ಮತ್ ನೀ ಹೇಳ್ದಲ್ಲ ಯಪ್ಪ ಬ್ಯಾಟಿಗೆ ಹೋಗ್ಬೇಕಂತ ದೌಡ್ ಹೋಗು, ಸಾವ್ಕಾರ ಕಾಯ್ತಿರ್ಬೋದು. ಆಯ್ತು ಬೇ ಪರವ, ಮನಿ ಕಡೆ ಜಾಕಿರ್ಲಿ. ಜಾಕೇನೋ ಯಪ್ಪ. ಅಲ್ಲ ಬಾರಿ ಆಕಾಶನ ಕಳಿಸಿ ಬೀಳುವಂಗ ಪೂರಾ ಪ್ಲೇಸ್ ಚೇಂಜ್ ಮಾಡಿ ನಿನ್ನ ಮನದಾದಿಂದ ಹೇಳ್ತಿದ್ದ ಮುತ್ತಿನಂತ ಮಾತುಗಳು ನಿನ್ನ ಹೃದಯದಿಂದ ಉದುರಿ ಹೋದವೆ. ನಾವಿಬ್ರು ಕೋಡಿ ಒಡವಿ ಕೆರೆಯಾಗ ಈ ಸಾಡೋಣ ಅಂತ ಹೇಳಿ ಪ್ರೇಮ ಪಕ್ಷಿಗಳಂತೆ ಆಕಾಶದೆತ್ತರಕ್ಕೆ ಹಾರಾಡೋಣ ಅಂತ ಪರಿಪರಿಯಾಗಿ ಹೇಳ್ತಿದ್ದ ನಮ್ಮ ಪ್ರೇಮದ ಗೂಡು ಒಡೆದು ಚೂರು ಚೂರಾಗಿ ಹೋಯಿತೆ. ಹೇಳು ಪಾರಿ, ನಿನ್ನ ತುಂಬಿದ ಮನಸ್ಸಿನಿಂದ ಹೇಳು ಬಾರಿ. ನಾವಿಬ್ಬರ ಪ್ರೇಮ ರಥದಲ್ಲಿ ಕುಳಿತುಕೊಂಡು ಮುತ್ತಿನ ಮಳೆ ಸುರಿಸುತ್ತ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೆ ದೇಶ ಸಂಚಾರ ಮಾಡೋಣಂತ ನೀ ಮಿಡಿದಂತ ಮಾತುಗಳು ಗಾಳಿಗೆ ಹಾರಿ ಹೋದವೆ. ನಾ ಮೊದಲನೇ ಸಲ ನನ್ನ ಪ್ರೀತಿಯ ಸಂಕೇತವಾಗಿ ನೀ ಮುಡಿಯಲೆಂದು ನಾ ಕೊಟ್ಟ ಮೃದುವಾದ ಮಲ್ಲಿಗೆ ಹೂವಿನ ಪ್ರೀತಿ ಬಾಡಿ ಹೋಯಿತಿ. ಹಿಮಾಲಯದಲ್ಲಿ ಹಿಮ ಕರಗಿದಂತೆ ನಮ್ಮಿಬ್ಬರ ಪ್ರೀತಿ ಕರಗಿ ಹೋಯಿತಿ. ಕೊಟ್ಟದೆಲ್ಲ ಸೇವಂತಿಗೆ ಹೂವೆ, ಹೇಳೋದಲ್ಲ ಮಲ್ಲಿಗೆ ಹೂವಿನ ಮಾತಿವ. ಅಲ್ಲ, ನಿಮ್ಮ ದಿವ್ಯ ಪಂಡಿತರ ದಿವ್ಯ ಸಂದೇಶವನ್ನ ಕೇಳಿ ನಾನು ದಿವ್ಯ ಜ್ಞಾನದಲ್ಲಿ ನನ್ನ ಆದರ್ಶ ಬಾಳನ್ನೇ ಕಂಡಂಗಾಯ್ತು.
ನಿಮ್ಮನ್ನ ಎಷ್ಟು ಜಾಣರಾಗ್ಬಿಟ್ಟಿರೋ ಇಬ್ರು. ಈ ಜಾಣತನ ನಿಮ್ಮಿಬ್ರಿಗೆ ಎಲ್ಲಿಂದ ಬಂತು ಅಂತ ಯೋಚನೆ ಮಾಡಕ್ ಹತ್ತೇನ. ಓ ಈಗ ಗೊತ್ತಾತ, ವೀರಾಪುರದ ಯುವಕಗಳು ಬರ್ದಿರಾ ಯುವ ಸಂದೇಶವನ್ನ ಕೇಳೇ ನೀವು ಆದರ್ಶರಾಗಿರ್ಬೇಕು. ಅಲ್ಲ ಅವಾಗ ನಾ ಹೇಳಿದ್ನಲ್ಲ ನನ್ನ ಮರ್ತು ಬಿಡ್ರಿ ಅಂತ. ನಾನ್ ಹೇಳಿದ್ದೆಲ್ಲ ಕರೆ ಅಂತ ನೀವಿಬ್ರು ನಂಬ್ಕೊಂಡಿರೇನ, ತಿಳ್ಕೊಂಡಿರೇನ? ಪಾರಿ ಅಂದಂಗ ನಿಮ್ಮ ಅಪ್ಪನ ಮುಂದೆ ಹೇಳಿದ ಎಲ್ಲ ಸುಳ್ಳ ಪಾರಿ? ಎಲ್ಲ ಸುಳ್ಳು. ನನ್ನ ಬಿಡ ಮನುಷ್ಯ ಅಲ್ಲವ, ಅದಕ್ಕ ಅವ ಮನಿಗ್ ಹೋಗ್ಲಿದ್ದವಡ ಅಂತ ಹೇಳಿದ್ದೆ. ಬರೀ ನಾಟಕ ಅಷ್ಟೇ. ನಾಟಕದ ಗಮ್ಮತ್ತ ನನಗ ಕೇಟ್ ಬಿಡ. ಅಂದಂಗ ನನ್ನ ಮೇಲೆ ಪ್ರೀತಿ ಕೇಳ್ ಬರ್ತೈತೆ ಅಂದಂಗ ಆತ. ಪಾರಿ ನೀ ಯಾವತ್ತಿದ್ರು ನನ್ನವಳು, ನನಗಾಗಿ ದರೆಗಿಳಿದು ಬಂದವಳು. ನಾ ಬರುವೆ ಮೆಲ್ಲಗೆ, ಪ್ರೀತಿ ಹೊತ್ತು ತರುವೆ ನಿನ್ನಲ್ಲಿಗೆ. ಬೆಳಗಾಗದ ಮುಂಚೆ ಕೊಟ್ಬಿಡವಪ್ಪ ನಿನ್ ಪ್ರೀತಿ ಏನಿದೆ. ಹೌದಲ್ಲ ಮತ್ತೆ. ಆತ್ ಬಿಡು, ಒಟ್ನೆ ನೀವಿಬ್ರು ನನ್ನನ್ನ ಪ್ರೀತಿಸ್ತೀರಿ ಅಂದ ಮೇಲೆ ನಾ ಯಾಕೆ ಒಳ್ಳೆ ಅನ್ಲಿ. ಒಟ್ನೆ ನೀವಿಬ್ರು ಪ್ರೀತಿಸ್ರಿ, ಆದ್ರೆ ಯಾರು ನನ್ನ ಮನ್ಸಿನ ರಾಜ ಆಗ್ತಾರಂತ ಬೆಳಗಾಗದ್ರೊಳಗೆ ಕಾದ್ ನೋಡೋಣ. ಏನಂತೀರಿ? ಹಾಡೋಣ ನಂಗಂದ್ರೆ ಒಡಿ ಒಪ್ಪತ್ತ. ಮಾಡುವೆ ಚಲುವೆ ನಾನು ನಿನ್ನ ನೋಡುವೆ, ಚಲುವೆ ನಾನು ನಿನ್ನ ಅಗ್ಲಿಯಲ್ಲಿಲ್ಲ, ರತಿಯಲ್ಲಿಲ್ಲ, ಅಗ್ಲಿಯಲ್ಲಿಲ್ಲ, ರತಿಯಲ್ಲಿಲ್ಲ. ಮಾಡಿದೆ ಮಾಡೋದು, ಮಾಡಿದೆ ಮಾಡೋದು, ಮಾಡಿದೆ ಮಾಡೋದು, ಮಾಡಿದೆ ಮಾಡೋದು. ಯವ್ವ ಏನ್ ಮಾಡಿದ್ದು ಮಾವ? ಯಾರಿಸ್ಕು ಬಾಬ ಅದು ಮಾವ ಪ್ರೀತಿಯ ಪ್ರೀತಿಯ ಹತ್ತಿರ
ನಿನ್ನಾರೆ ನಾನು ಶಕ್ತಿಯಲ್ಲಿ ಎದ್ದು ಬಂದೆನು. ಹೋಗುನೇನ ನಡಿ ಹೋಗೋಣ. ಇನ್ನು ಬಾಳ ಐತ್ ನಡಿ ಯಾವ ಹುಡುಗಿ ಪ್ರವೇಶ ನಾಟಕ ಬಾಳ ಅದಾವು, ಏನಂದಿ? ಹಿಂದಿನ ಪ್ರವೇಶ ಬಾಳ ಅದಾವು. ಹೌದನ? ನಡಿ ಹೋಗೋಣ ಸಾಕು. ಇಲ್ಲ ಅಗಸಗ ಬರ್ತಾರ, ಬಡಿಗೆ ತಗೊಂಡ ಬರ್ತಾರ. ನಿಂತಾಳ ಬೇಡ ಹುಡುಗಿ ಬಗಸಗ ಕಣ್ಣೀರ ಹಿಡ್ಕೊಂಡ ಅಗಸಗ ನಿಂತಾಳ ಬೇಡ ಬೆಳಗ್ಗೆ ಬಗಸಗ ಕಣ್ಣೀರ ಹಿಡ್ಕೊಂಡ ಮಾರಿಯಾದ ಬಿಟ್ಟಂಗಾತ ಕಡ್ಕೊಂಡ ಅತ್ತರ ಏನಾತ ಬಡಕೊಂಡ ಕಾಂಡು ಹೋದ್ನ? ನೀನು ಹೋದ್ಯಾನ? ಮುಗ್ದೋತ? ಸಾಕು ಬರ ಹುಡುಗಿ ಇನ್ನು 3 ಪ್ರವೇಶ ಅದಾವ, ನಡಿ ಸಾಕು ಸಾಕು. ಓಪನ್ ಆತು.